गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि। वरदरं विष्णुं शशिवर्णं चतुर्भुजं प्रसन्नवदनं ध्याये सर्वविघ्नोपशान्तये अगजाननपद्मार्कं गजाननमहर्निशम् अनेकदन्तं भक्ता उपास्मये एकदन्त उपास्मये गुरुब्रह्मा गुरुविष्णु गुरुदेवो महेश्वरः गुरुसाक्षात् परब्रह्मा तस्मै श्री गुरुवे नमः तस्मै श्री गुरुवे नमः। गजवदना ಬೇಡುವೆ ಗೌರೀರ್ತನೆಯ ತ್ರಿಜಗವಂದಿತನೆ ಸುಜನರ ಪೊರೆವನೆ ಗಜವದನ ಬೇಡುವೆ ಗಜವದನ ಬೇಡುವೆ ಗೌರೀರ್ತನೆಯ ತ್ರಿಜಗವಂದಿತನೆ ಸುಜನರ ಪೊರೆವನೆ ಗಜವದನ ಬೇಡುವೆ ಪಾಶಂಕುಶಧರ ಪರಮ ಪವಿತ್ರನೇ ಪಾಶಂಕುಶಧರ ಪರಮ ಪವಿತ್ರನೇ ಮೂಷಿಕವಾಹನ ಮುನಿ ಜನ ಪ್ರೇಮ ಮೂಷಿಕವಾಹನ ಮುನಿ ಜನ ಪ್ರೇಮ ಗಜವದನ ಬೇಡುವೆ ಗೌರಿ ಜಗವಂದಿತಾನೆ ಸುಜಾನರ ಪೊರೆವನೆ ಗಜವದನ ಬೇಡುವೆ ಮೋದದಿ ನಿಮ್ಮಯ ಪಾದವ ತೋರೋ ಸಾಧು ವಂದಿಸಲೆ ಆಧಾರದಿಂದಲೇ ಮೋದದಿ ನಿಮ್ಮಯ ಪಾದವ ತೋರೋ
ಸಾಧು ವಂದಿಸಲೆ ಆಧಾರದಿಂದಲೇ ಪರಮ ಪವಿತ್ರ ಶ್ರೀ ಗುರು ಮಲ್ಲೇಶನ ಪರಮ ಪವಿತ್ರ ಶ್ರೀ ಗುರು ಮಲ್ಲೇಶನ ನಿರುತವು ನೆನೆವಂತೆ ದಯ ಮಾಡೋ ದೇವಾ ನಿರುತವು ನೆನೆವಂತೆ ದಯ ಮಾಡೋ ದೇವಾ ಗಜವದನ ಬೇಡುವೆ ಗೌರೇತನೆಯ ತ್ರಿಜಗವಂದಿಸನೆ ಸುಜನರ ಪೊರೆವನೆ ಗಜವದನ ಬೇಡುವೆ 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 ಕಲಾರಸಿಕರೇ ಕಲಾಭಿಮಾನಿಗಳೇ ಮಹನೀಯರೇ ಮತ್ತು ಮಹಿಳೆಯರೇ ಶ್ರೀ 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 ಬಸವೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿ ಕಳ್ಳಿಪುರ ಗ್ರಾಮ ಟಿ ನರಸೀಪುರ ತಾಲೂಕು ಮೈಸೂರು ಜಿಲ್ಲೆ ಆದ ನಾವುಗಳು ಈ ದಿವಸ ವಂಡರ್ಬಾಳು ದಿವಂಗತ ಲಿಂಗರಾಜು ಅರಸವರಿಂದ ವಿರಚಿತವಾದ ದಕ್ಷ ಯಜ್ಞ ಅಥವಾ ಭೃಗುಮುನಿಯ ಗರ್ವಭಂಗ ಎಂಬ ಸುಂದರವಾದ ಶಿವವ್ಯಕ್ತಿಯುತವಾದ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ. ಆದ್ದರಿಂದ ಕಲಾಭಿಮಾನಿಗಳು ನಮ್ಮಲ್ಲಿ ಯಾವುದೇ ಲೋಪದೋಷಗಳು ಕಂಡು ಬಂದಲ್ಲಿ ಅದನ್ನು ಅಂಶಶಯ ನ್ಯಾಯದಂತೆ ಪರಿಗಣಿಸಿ ನಮ್ಮ ಕಲಾ ಸಂಘದವರನ್ನು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು. ನಮ್ಮ ಗಂಡಿದ್ದ ನೋಡ್ಕೊ ವಿಶ್ವ ಗೊತ್ತಾ ಶಂಕರ ಸಸಿಧರ ಗಜ ಚರ್ಮಾಂಬರ ಗಂಗಾಧರ ಅರನೇ ಸುಂದರ ಸ್ಮರಹರ ಗೌರಿ ಮನೋ ಜಯ ಪರಮೇಶ್ವರನೇ ಶಂಕರ ಸಸಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಈಶ ಗಿರೀಶ ಮಹೇಶ ಉಮೇಶ ಜಯ ವಿಶ್ವೇಶ್ವರನೇ ಸೂಲಿಕ ಪರ್ಪಿ ತ್ರಿನೇತ್ರ ತ್ರಿಯಂಬ ಜಯ ಮೃತ್ಯುಂಜಯನೇ ಈಶ ಗಿರೀಶ ಮಹೇಶ ಉಮೇಶ ಜಯ ವಿಶ್ವೇಶ್ವರನೇ ಸೋಲಿಕ ಪರ್ತ್ರಿತಿ ನೇತ್ರ ತ್ರಿಯಂಬಕ ಜಯ ಮೃತ್ಯುಂಜಯನೇ ಜಯ ಮೃತ್ಯುಂಜಯನೇ ಭಕುತಿಗೆ ಬೇಗನೆ ಒಲಿಯುವ ದೇವನ ಜಯ ತ್ರಿಪುರಾಧಕನೇ ಬೇಡಿದ ವರಗಳ ಆಕ್ಷಣೆ ನೀಡುವ ಸಾಂಬ ಸದಾ ಶಿವನೇ ಭಕ್ತಿಗೆ ಬೇಗನೆ ಒಲಿಯುವ ದೇವನ ಜಯ ತ್ರಿಪುರಾಧಕನೇ ಬೇಡಿದ ವರಗಳ ಆಶೆಗೆ ನೀಡುವ ಸಾಂಬ ಸದಾ ಶಿವನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಋಷಿಗಳ ಹೃದಯದಿ ಮನೆಯನ್ನು ಮಾಡಿದ ತ್ರಿಭುವನ ಪಾಲಿಕನೇ ಲೋಕವ ರಕ್ಷಿಸಿ ವಿಷವನ್ನ ಕುಡಿದ ಕರುಣಾ ಸಾಗರನೇ ಋಷಿಗಳ ಹೃದಯದಿ ಮನೆಯನ್ನು ಮಾಡಿದ ತ್ರಿಭುವನ ಪಾಲಿಕನೇ ಲೋಕವ ರಕ್ಷಿಸಿ ವಿಷವನ್ನ ಕುಡಿದ ಕರುಣಾ ಸಾಗರನೇ ಕರುಣಾ ಸಾಗರನೇ ಶಂಕರ ಸಸಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ ಜಯ ಜಯ ಶಂಕರನೇ ಜಯ
ವಿಶ್ವೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಆರಾನೇ ಶಿವನೇ ಶಾರದಾ ಜಾಲರೂಪಾಯ ಜಯ ಜಯ ಜಾಲವರ್ಣಾಯ ಜಯ ಜಯ ಜಾಲರಹಿತಾಯ ಜಯ ಜಯ ಜಾಲರಹಿತಾಯ ಜ್ಯೋತಿರೂಪಾಯ ನಮಃ ಜ್ಯೋತಿರೂಪಾಯ ನಮಃ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ಅತ್ತ ನೋಡು ಆದಿಶಕ್ತಿ. ಆದಿಶಕ್ತಿ ನಿನಗೆ ಮಂಗಳವಾಗಲಿ. ದೇವ, ನೀನಿಲ್ಲದೆ ಸೃಷ್ಟಿ ಇಲ್ಲ, ಸೃಷ್ಟಿ ಇಲ್ಲದೆ ಶೃಂಗಾರ ಲೀಲೆಗಳಿಲ್ಲ. ಅದೇಕೆ ಆದಿಶಕ್ತಿ ಅಂದವಾದ ರೂಪವನ್ನು ನೋಡದೆ ನೀ ಜ್ಯೋತಿ ರೂಪಕಾರನಾಗಿ ಕಾಣುತ್ತಿವೆ. ನೀ ರೂಪಕಾರನಾಗಿ ನನಗೊಂದು ಜಗತ್ತನ್ನು ನಿರ್ಮಿಸು ದೇವ. ಅತ್ತ ನೋಡು ಆದಿಶಕ್ತಿ, ನಿನ್ನ ಮನದಾಸೆಯು ನನ್ನಲ್ಲಿ ಸೇರಿ ಒಂದು ರೂಪಾಕಾರವಾದ ಆಸಾಲೋಕದ ಅಂಡವು ಜನಿಸಿತು. ಅದು ಇನ್ನು ಸ್ವಲ್ಪ ಕಾಲದಲ್ಲಿಯೇ ನನ್ನ ಇಚ್ಛಾ ಮಾತ್ರದಿಂದ ಬಾಯ್ಬಿಟ್ಟು ಆದಿಶಕ್ತಿಯ ಬಾಳಿಗೆ ನೆರವಾಗುವುದು. ಅದು ನಿಶ್ಚಯವೇ ದೇವ? ನಿಶ್ಚಯವಲ್ಲದೆ ನಿಜವಲ್ಲವೇ ದೇವಿ? ನೆಲವೇರಿ ಬಾ, ನಲಿದಾಡು ಬಾ, ಇನಿ ಇನಿ ಮನದಳು ಪ್ರಿಯಕರ ರಾಣಿ ಆ
ರಾಣಿ ಮಣೆಯುತ ಜಾನಿಸಿ ಎನೆಗಾಗಿ ಕುಳಿತೆ ಮಣೆಯುತ ಜಾನಿಸಿ ಎನೆಗಾಗಿ ಕುಳಿತೆ ಕಳೆಯುತ್ತೆ ಭುವನವ ಗಲುಗಲು ಎಂದುತ್ತ ಹಳೆಯುತ್ತೆ ಭುವನವ ಗಲುಗಲು ಎಂದುತ್ತ ತಳೆಯುತ್ತೆ ಭುವನವ ಗಲುಗಲು ಎಂದು ತಳೆಯುತ್ತೆ ಭುವನವ ಗಲುಗಲು ಎಂದುತ್ತ ತಳೆಯುತ್ತೆ ಭುವನವ ಗಲುಗಲು ಎಂದುತ್ತ ನಲವೇರಿ ಬಾ ನಲಿದಾಡಿ ಬಾ ಇನಿಯನ ಮನದಳು ಗಲುಗಲು ಎಂದುತ್ತ ಇನಿಯನ ಮನದಳು ಗಲುಗಲು ಎಂದುತ್ತ ನಲವೇರಿ ಬಾ ಮರೆಯಾಗಿ ಮಾತನಾಡಿದ ಪರಮಾತ್ಮನು ಅದೇಕೆ ರೂಪಾಕಾರನಾಗಿ ಮೈದೂರಿದೆ? ಶಕ್ತಿ, ನಿನ್ನ ಭಕ್ತಿಯಿಂದ ಕೂಡಿದ ಈ ನಿನ್ನ ಸುಂದರವಾದ ರೂಪವನ್ನು ನೋಡಿ ನಿನ್ನೊಡನೆ ನೆರೆಯಬೇಕೆಂದು ಮನ ಮಾಡಿ ಬಂದಿರುವ ಇದೊಂದು ರೂಪ. ಆ ರೂಪಿಗೆ ನೆರಳು ಸ್ಥಳವಿಲ್ಲ ಈ ಬ್ರಹ್ಮಾಂಡದಲ್ಲಿ. ನೆರೆಯಬೇಕಾದರೆ ಸೃಷ್ಟಿಗೆಲ್ಲ ಭಾಗಿಯಾಗಿ ನನ್ನಿಷ್ಟದಂತೆ ನಲಿದಾಡಬೇಕು. ಶಿವನು ಶಕ್ತಿಗೆ ಅಧೀನನಾಗಬೇಕೆಂಬುದೊಂದು ಕನಸು. ನೆನಸು ಮನೆಯಲ್ಲಿ ಸರಸವಾಡುವುದೊಂದು ಹೊಲಸು. ಜನಿಸು ಜನ್ಮ ಶೃಂಗಾರ ತೆರೆಯಲ್ಲಿ ಮರಳಿ ಉರುಳಿಸುವೆ ಮತ್ತೆ ಮನಮೋಹನಾಂಗಿಯಾಗಿ ತಿರುಗಲೇಕಿನ್ನು ಬಾತರುಣಿ ಮರುಗಿ ಮರಗಲೇಕಿನ್ನು ನಿಂತಿರ್ಪ ಶೃಂಗಾರ ಹರಣಿ. ಸ್ವಾಮಿ ದೇವಿ, ಆಕಾರದಾಕಾರವೋ ಕಾರಿಣಿ ಮಾಯಾ ಮೋಹಾರೂಪಿಣಿ ಆಕಾರದಾಕಾರವೋ ಕಾರಿಣಿ ಮಾಯಾ ಮೋಹಾರೂಪಿಣಿ ಪ್ರಣಯ ಪ್ರೇಮ ಪ್ರಿಯಕರ ಕನಕ ಸುಂದರಿ ಪ್ರಣಯ ಪ್ರೇಮ ಪ್ರಿಯಕರಾಣಿ ಕನಕ ಸುಂದರಿ ಪ್ರಣಯ ಗೀತೆ ರಾಜರ ಕೇಸರಿ ಪ್ರಣಯ ಗೀತೆ ರಾಜರ ಕೇಸರಿ ಆಕಾರದಾಕ ಓ ಕಾರಿಣಿ ಮಾಯಾ ಮೋಹಾರೂಪಿಣಿ ಮನವು ಚೆಲುವು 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 ನಸುನಗೆ. ಸ್ವಾಮಿ ದೇವಿ, ಮನವು ಚೆಲುವು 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 ನಸುನಗೆ. ಬಯಲು ಜೋಡಿ ನಯನ ಕಾಂತಿ ಕಾಣನೆಯ. ಬಯಲು ಜೋಡಿ ನಯನ ಕಾಂತಿ ಕಾಣನೆಯ. ಮಾಯಾ ಮೋಹಾರೂಪನೆ. ಒಳವ ಕಾಂತಿ ಚೆಲುವು ಜಗಂ ತೆಳದ ಕಾಂತಿಯ ಒಳವ ಕಾಂತಿ ಚೆಲುವು ಜಗವು ತೆಳದ ಕಾಂತಿಯ ಬಯಲ ಜ್ಯೋತಿ ನಯನ ಕಾರಿಣಿ ಬಯಲ ಜ್ಯೋತಿ ನಯನ ಕಾಂತ ಕಾರಿಣಿ ಆಕಾರದ ಓ ಕಾರಿಣಿ ಮಾಯಾ ಮೋಹಾರೂಪಿಣಿ ಮಾಯಾ ಮೋಹಾರೂಪಿಣಿ ಮಾಯಾ ಮೋಹಾರೂಪಿಣಿ ರೂಪ
ರೂಪಿಣಿ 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 ರೂಪಿಣಿ. ನೀ ನೋಡು ದೇವಿ, ಶಿವಶಕ್ತಿಯರ ಸರಸ ಸಲ್ಲಾಪದಲ್ಲಿ ಬಯಲೊಂದು ಬ್ರಹ್ಮಾಂಡ ಭೂಮಿ ಆಗಿ ಪರಿಣಮಿಸಲಿಲ್ಲವೇ? ಪರಿಣಮಿಸಿತು. ಆದರೆ ಈ ಬ್ರಹ್ಮಾಂಡ ಹೆಚ್ಚಿನ ಕುಂದಿನ ಗರಿತೆಯನ್ನು ಸರಿಪಡಿಸುವ ಆ ಬ್ರಹ್ಮರುಗಳಾದ ದೇವ ಅವರೇ ನನ್ನ ಮಾನಸ ಬ್ರಹ್ಮದಿಂದ ಕುಲವೆತ್ತಿ ರೂಪಾಕಾರವಾದ ನವಬ್ರಹ್ಮ ಋಷಿಗಳು. ಅವರಲ್ಲಿ ಈ ಕಂಗಾಣ ದೀರ್ಪರಲ್ಲಿ ಅವರುಗಳೇ ನನ್ನ ಮಾನಸ ಬ್ರಹ್ಮದಿಂದ ಕುಲವೆತ್ತಿ ರೂಪಾಕಾರವಾದ ನವಬ್ರಹ್ಮ ಋಷಿಗಳು. ಅವರಿಂದು ನನ್ನ ಪಂಚಾಕ್ಷರಿಯ ಪಂಚಭೂತಗಳ ಮಿಲನದಿಂದ ಸೃಷ್ಟಿಗೆ ಸಹಾಯಕರಾಗುವರು. ಅವರಲ್ಲಿ ಈ ಕಂಗಾಣ ದೀರ್ಪರಲ್ಲಿ ಅತ್ತ ನೋಡು ರಾಜೇಶ್ವರಿ, ನನ್ನ ಸತ್ವ ರಾಜಸ ತಮೋ ಗುಣಗಳ ಆಕಾರ 3-9 ರಾರಾಜಿಸುತ್ತಿರುವರ ನವಬ್ರಹ್ಮ ಋಷಿಗಳು. ನೋಡಿದನು ಪರಮಾತ್ಮ, ಆ ಋಷಿಗಳ ದಿವ್ಯ ತೇಜಸ್ಸು ನನ್ನ ಕಣ್ಣಿನ ನೋಟನೇ ಹಿಂದಕ್ಕೆ ಸೆಳೆತಿರುವುದು. ಆಧಾರ ಆ ನವಬ್ರಹ್ಮರುಗಳು ನನಗೆ ತಿಳಿ ಹೇಳುವೆಯಾ? ಹೇಳುವೆನು. ಆ ಕುಮುದ ಪೀಠದ ಮೇಲೆ ನೀಲಾಂಬರವನ್ನುಟ್ಟು ನಂದನವನದ ನೀಲಿ ಅಸ್ಥಿಯ ಮೈಬಣ್ಣವನ್ನು ಧಿಕ್ಕರಿಸಿ ಮೆರೆಯುತ್ತಿರುವ ಆ ಬ್ರಹ್ಮಯೋಗಿಗಳೇ ನನ್ನ ಸಾತ್ವಿಕದ ಅತ್ರಿಯ ನಾರದ ವಶಿಷ್ಠರುಗಳು. ಆಧಾರ ದೇವ ರತ್ನಾಂಬರ ಧರಿಸಿ ರತ್ನ ಪೀಠದ ಮೇಲೆ ಕುಂಕುಮದ ಕಾಂತಿಯಿಂದ ಅಲ್ಲೆಗಳುತ್ತಿರುವ ಬ್ರಹ್ಮರುಗಳು. ಆ ದೇವ ಬ್ರಹ್ಮರುಗಳು ಅವರುಗಳೇ ನನ್ನ ಪವಿತ್ರ ತಾಮಸ ಕಳೆಯಿಂದ ರೂಪವೆತ್ತಿದ ಗಾರ್ಗಿಯ ಭರದ್ವಾಜರೆಂಬ ಗೌತಮ ಬ್ರಹ್ಮರುಗಳು. ಇದಾರು ದೇವ ಪಟ್ಟೆ ಮುಡಿಯನ್ನುಟ್ಟು ಪರಾಗದ ಪೀಠದ ಮೇಲೆ ಪಾದರ ಪ್ರಕಾಶದಿಂದ ಹೊಳೆಯುತ್ತಿರುವ ಆ ಪರಮದೇವಗಳು. ಆ ದೇವ ಬ್ರಹ್ಮರುಗಳೇ ಆಂಗಿರಸ ಕೌಸಪ್ಯರೆಂಬ ಸೃಷ್ಟಿಕರ್ತನ ಪ್ರತಿರೂಪಗಳು ಅಲ್ಲದೆ ಅತ್ತ ನೋಡು ರಾಜೇಶ್ವರಿ, ತಾನೋರ್ವನೆಯದೆಷ್ಟೋ ದಕ್ಷತೆಯಿಂದ ಸೋಣಾತಾಂಬರವನ್ನು ಧರಿಸಿ ದತ್ತಪೀಠದ ಮೇಲೆ ದುರ್ಗಾಂಬಿದೆ ಗಾಂಭೀರ್ಯವನ್ನು ಧಿಕ್ಕರಿಸಿ ಸಮಂತಕದ ಮೈಬಣ್ಣವನ್ನು ಸೆಳೆಯುತ್ತಿರೋ ಆ ಧೀರನೆ ನನ್ನ ರಾಜಸದಿಂದ ಉದ್ಭವಿಸಿದ ದಕ್ಷ ಬ್ರಹ್ಮನು. ಪರಮಾತ್ಮ ಅವರವರ ಧರ್ಮವನ್ನು ಪರೀಕ್ಷಿಸುವುದಕ್ಕೆ ಅದಾವ ಶಕ್ತಿಯನ್ನು ನಿರ್ಮಿಸಿರುವ ದೇವ ಅವರೇ ಮುಂದಿನ ನಿನ್ನ ಛಾಯಾಶಕ್ತಿಗಳು. ಬೆಲುವೆಣ್ಣಂ ಪೆಡನಿಂ ಚೆಲುಪೆಣ್ಣೆ ಇಡಿಮಿಡಿದ ಚೆಲುಕೇಸ ಮಿಡಿತಾಗಿ ಮುದ್ರಿಕೆಯ ನಡು ಬಳಿಕೆ ಮಂದಾರವಲ್ಲಿಯ ಸೊಬಗೆತ್ತ ಪೆಣ್ಣಂ ಪಡನಿಯಂ ಆದಿಶಕ್ತಿ. ಆ ಚೆಲುವಿಗೆತ್ತ ಶಿವನಚಿಗೆ ಚೆಂದಿಲ್ಲ ಪರಿಪೆಣ್ಣಂ ಚಂದ ಚಂದದ ಪೆಣ್ಣಂ ನೋಡೆ ಅಂದ ಅಂದದ ಕಲೆ ಪುಟುಗಂ. ಶಿವಕಲೆಗೆಂದು ಶಿರಬಾಗುವೆ ರೂಢ ನೋಡು ನಿನ್ನ ಮಡದಿಯ ಮಾಯಾ ಮಾಯಾ ಶಿವಶಕ್ತಿ ಮಾಯಾ, ನೀನೀಗಲೇ ಪ್ರಪಂಚದ ಜ್ಞಾನ ದೃಷ್ಟಿಯನ್ನು ಪರೀಕ್ಷಿಸಲು ಮೀಸಲಾಗಿರುವೆ. ಈಗ ನನ್ನ ಮಾನಸ ಬ್ರಹ್ಮನಾದ ದಕ್ಷ ಬ್ರಹ್ಮನು ಜಗತ್ಸೃಷ್ಟಿಗಾಗಿ ಮಕ್ಕಳನ್ನು ಬೇಡುತ್ತಾ ಉಗ್ರವಾದ ತಪಸ್ಸನ್ನು ಆಚರಿಸುತ್ತಿರುವನು. ನೀನು ಅಲ್ಲಿಗೆ ಹೋಗಿ ನಿನ್ನ ಮಾಯವನ್ನು ಬೀರು. ಅದರಲ್ಲಿ ದಕ್ಷ ಬ್ರಹ್ಮನು ಜಯಶೀಲನಾದರೆ ಅವನಿಗೆ ಬೇಕಾದ ವರಗಳನ್ನು ಕೊಡುವೆನು. ಅನಂತರ ನಾನೀಗಲೇ ಬ್ರಹ್ಮಾಂಡದ ಅಷ್ಟದಳ ಪರ್ವತದ ಕಳಸಪ್ರಾಯವಾಗಿರುವ ಕನಕಾದ್ರಿಯಲ್ಲಿ ಕೈಲಾಸಪತಿಯಾಗಿ ನೆಲೆಸುವೆನು. ನಿಮ್ಮ ಅಪ್ಪಣೆಯಂತೆ ಆಗಲಿ. ದೇವಿ, ನೀ ನೋಡಿದೆ ದೇವಿ, ನನ್ನ ಇಚ್ಛಾ ಮಾತ್ರದಿಂದ ಕೂಡಿದ ಈ ಜಗತ್ತನ್ನು ನೋಡಿದರೆ ಪರಮಾತ್ಮ ಚಿನ್ನದ ಬಳೆಂತೆ ಹೊಳುವ ಈ ಜಗತ್ತು ನನ್ನ ಲೀಲಾಭವನವಾಯಿತು. ಆ ಭುವನದಲ್ಲಿ ಆಡಿ ನಲಿದಾಡು. ಆಡುವೆನು, ಶಿವನ ಕೂಡಿ ನಲಿದಾಡುವೆನು. ಓಂಕಾರದಲ್ಲಿ ಕಲೆತು ನೀ ನನಗೆ ಪ್ರಿಯಳಾದೆ, ಜೈಂಕಾರದಲ್ಲಿ ಬೆರೆತು ನೀ ನನ್ನಲ್ಲಿ ಒಂದಾದೆ, ಅನುರಾಗದಿ ಒಂದಾಗುವ ಈ ಗಿರಿಯ ಮಡಲಿನಲ್ಲಿ ಆನಂದದಿ ನಡೆದಾಡುವ ಈ ಸೃಷ್ಟಿಯ ಒಡಲಿನಲ್ಲಿ ನನ್ನ ಮಾನಸ ಮಂದಿರದಲ್ಲಿ ಪ್ರಿಯ ನೀನೇ ತುಂಬಿರುವೆ. ನಾನೆಲ್ಲಿ ನೋಡಿದರಲ್ಲಿ ಶಿವ ನೀನೇ ಕಾಣುವೆ. ಆನಂದದಿ ಒಂದಾಗುವ ಈ ಗಿರಿಯ ಮಡಿಲಿನಲ್ಲಿ ಅನುರಾಗದಿ
ಕಾಮನನ್ನು ಗೆದ್ದರು ನಾನು ನಿನ್ನ ಗೆಲ್ಲಲಾಗಲಿಲ್ಲ, ಮೋಹವನ್ನು ಬಿಟ್ಟರು ನಾನು ನಿನ್ನ ಬಿಡಲಾಗಲಿಲ್ಲ. ಕಾಮನನ್ನು ಗೆದ್ದರು ನಾನು ನಿನ್ನ ಗೆಲ್ಲಲಾಗಲಿಲ್ಲ, ಮೋಹವನ್ನು ಬಿಟ್ಟರು ನಾನು ನಿನ್ನ ಬಿಡಲಾಗಲಿಲ್ಲ. ಅರ್ಧನಾರೇಶ್ವರನಾದೆ ಈಶ್ವರಿಯ ನಿನ್ನ ಧರಿಸಿ, ನಾನು ಪ್ರೇಮ ಶಂಕರನಾದೆ ಶಂಕರಿಯ ನಿನ್ನ ವರಿಸಿ. ಅರ್ಧನಾರೇಶ್ವರನಾದೆ ಈಶ್ವರಿಯೇ ನಿನ್ನ ಧರಿಸಿ, ನಾನು ಪ್ರೇಮ ಶಂಕರನಾದೆ ಶಂಕರಿಯೇ ನಿನ್ನ ವರಿಸಿ. ನಾಗಿಣಿಯೇ ಶಿವರಂಜನಿಯೇ ಈಶ್ವರಿಯೇ ಸಹಚಾರಿಣಿಯೇ, ಇನಿಯೇ ಮನದಿನಿಯೇ ಶಿವಶಂಕರನಾಥಕಿಯೇ. ಮನದಿಯೇ ಶಿವಶಂಕರನಾಥಕಿಯೇ. ಓಂಕಾರ ಎಲ್ಲಿ ನೀನು ನೆಲೆಗೊಳ್ಳುವೆಯೋ ಅಲ್ಲೇ ನನ್ನ ಕೈಲಾಸ, ಎಲ್ಲಿ ನನ್ನ ದೇವಿಯೋ ಅಲ್ಲೇ ನನ್ನ ವಾಸ. ಎಲ್ಲಿ ನೀನು ನೆಲೆಗೊಳ್ಳುವೆಯೋ ಅಲ್ಲೇ ನನ್ನ ಕೈಲಾಸ, ಎಲ್ಲಿ ನನ್ನ ದೇವಿಯೋ ಅಲ್ಲೇ ನನ್ನ ವಾಸ. ನಿನ್ನ ಪ್ರೀತಿ ಕರೆಯನ್ನು ಕೇಳಿ ಧಾವಿಸಿ ನಾನು ಬಂದೆ, ನನ್ನ ನಿರಾಕಾರವ ತೊರೆದು ವಿಶ್ವರೂಪಿಯಾಗಿ ನಿಂತೆ. ನಿನ್ನ ಪ್ರೀತಿ ಕರೆಯನ್ನು ಕೇಳಿ ಧಾವಿಸಿ ನಾನು ಬಂದೆ, ನನ್ನ ನಿರಾಕಾರವ ತೊರೆದು ವಿಶ್ವರೂಪಿಯಾಗಿ ನಿಂತೆ. ನಾಗಿಣಿಯೇ ಶಿವರಂಜನಿಯೇ ಈಶ್ವರಿಯೇ ಸಹಚಾರಿಣಿಯೇ, ಇನಿಯೇ ಮನದಿನಿಯೇ ಶಿವಶಂಕರನಾಥಕಿಯೇ. ಇನಿಯೇ ಮನದಿನಿಯೇ ಶಿವಶಂಕರನಾಥಕಿಯೇ. ಓಂಕಾರದಲ್ಲಿ ಕಲೆತು ನೀ ನನಗೆ ಪ್ರಿಯಳಾದೆ, ಜೈಕಾರದಲ್ಲಿ ಬೆರೆತು ನೀ ನನ್ನಲ್ಲಿ ಒಂದಾದೆ. ಅನುರಾಗದಿ ಒಂದಾಗುವ ಈ ಗಿರಿಯ ಮಡಲಿನಲ್ಲಿ, ಆನಂದದಿ ನಡೆದಾಡುವ ಈ ಸೃಷ್ಟಿಯ ಮಡಲಿನಲ್ಲಿ. ಅನುರಾಗದಿ ಒಂದಾಗುವ ಈ ಗಿರಿಯ ಮಡಲಿನಲ್ಲಿ, ಆನಂದದಿ ನಡೆದಾಡುವ ಈ ಸೃಷ್ಟಿಯ ಮಡಲಿನಲ್ಲಿ. ದೇವಿ ಬಾ
ಶಿವಾಯ. ಓಂ ನಮಃ ಶಿವಾಯ. ನಮಃ ಶಿವಾಯ. ನಾಗಭೂಷಣನ ಗಣಪತಿಯರ ನಾಗಭೂಷಣನ ಗಣಪತಿಯವ ಯೋಗ ಸಾಧನ ತ್ರಿಪುರ ಹರ ಶಿವ. ಯೋಗ ಸಾಧನ ತ್ರಿಪುರ ಹರ ಶಿವ. ನಾಗಭೂಷಣ ಆ, ಆ, ಆ. ಸೋಲಪಾಣಿಯು ಲೋಲ ಪಾಲಿಸು. ಸೋಲಪಾಣಿಯು ಲೋಲ ಪಾಲಿಸು. ಪಾಲಲೋಚನ ಶಶಿ ಕಿರಣಧರ. ಪಾಲಲೋಚನ ಶಶಿ ಕಿರಣಧರ. ನಾಗಭೂಷಣ ಆ, ಆ. ನಾದ ಬಿಂದುಗಳಾದಿರೂಪನೆ. ನಾದ ಬಿಂದುಗಳಾದಿರೂಪನೆ. ವೇದ ವೇದ ಗಮನ ಮಿತ ಪದ. ವೇದ ವೇದ ಗಮನ ಮಿತ ಪದ. ನಾಗಭೂಷಣ ನಗಜಪತಿಯವರ ಯೋಗ ಸಾಧನ ತ್ರಿಪುರ ಹರ ಶಿವ. ನಾಗಭೂಷಣ ಆ, ಆ. ಓಂ ನಮಃ ಶಿವಾಯ. ಓಂ ನಮೋ ಲಿಂಗ ರೂಪಾಯ.
ತಗದಿನು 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 ತತ್ತ ತಗದಿನು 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 ತತ್ತ ತಗದಿನು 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 ತತ್ತ ತತ್ತ ತಗದಿನು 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 ತಜ್ಜೌ ತಗಜೌ ತಕಿಡಜೌ ತದಿಗಿಣತು ತದಿಗಿಣತು ತದಿಗಿಣ ತಜ್ಜೌ ತಕಜೌ ತಕಿಡಜೌ ತದಿಗಿಣತು ತದಿಗಿಣತು ತದಿಗಿಣ ತಜ್ಜೌ ತಕಜೌ ತಕಿಡಜೌ ತದಿಗಿಣತು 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 ತದಿ ಈ ದಯಾಮಯನಾದ ಶಂಕರ, ಮಳೆ ಬಿಸಿಲುಗಳ ತಾಪವನ್ನು ಸಹಿಸಿಕೊಂಡು ನೀನೋರ್ವನೇ ನನ್ನ ಏಕಮಾತ್ರ ದೇವನೆಂದು ನಿನ್ನನ್ನು ಭಜಿಸಿದನು. ನಿತ್ಯ ನಿರಂಜನ ಮೂರ್ತಿ, ನನಗೊಂದು ಕಾಮ್ಯಾರ್ಥದ ಫಲವನ್ನು ಕರುಣಿಸು. ಇಂದಿನ ದಿವಸ ಅಗ್ನಿ ಸಾಕ್ಷಿಯಾಗಿ ಕೈಹಿಡಿದ ನನ್ನ ಧರ್ಮಪತ್ನಿ ವೇದಾವತಿಯು ತನಗಾಗುವ ಸಂತಾನವನ್ನು ಬಯಸಿ ಬಾಯ್ಬಿಟ್ಟು ಕುಳಿತಿರುವರು. ಬಾ ಎನ್ನ ದೇವ, ಬರಬಾರದೆಂದು ರಜತಾದ್ರಿಯಲ್ಲಿ ನಿಲ್ಲಬೇಡ ಸ್ವಾಮಿ. ಬಂದೆನ್ನ ಮನದಾಸೆಯನ್ನು ಕರುಣಿಸಬೇಕೆಂದು ಬೇಡುವೆನು. ದಕ್ಷ ಬ್ರಹ್ಮ, ನಿನಗೆ ಮಂಗಳವಾಗಲಿ, ಮೇಲೆ ಹೇಳು. ಬಂದೆಯ ಪರಮೇಶ್ವರ, ಬಂದೆಯ ಜಗದೀಶ್ವರ, ಇದೋ ನನ್ನ ಅನಂತ ನಮಸ್ಕಾರವನ್ನು ಅರ್ಪಿಸುವೆನು. ದಕ್ಷ ಬ್ರಹ್ಮ, ನನ್ನನ್ನು ಭಜಿಸಲು ಕಾರಣವೇನು? ದೇವದೇವ, ದಯಮಾಡಿ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸಬೇಕೆಂದು ಬೇಡುವೆನು. ನಿನಗಿಲ್ಲ ನಿನ್ನುದರದಲ್ಲಿ ಸಂತಾನ ಭಾಗ್ಯ ದಕ್ಷ ಬ್ರಹ್ಮ. ಆದರೆ ಶಿವಭಕ್ತಿ ಎಂಬ ಗಿಡವು ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿರುವ ವೃಕ್ಷವಾಗಿರುವುದು. ಹೀಗಿರುವಾಗ ನೀನೇಕೆ ಚಿಂತಿಸುವೆ? ನಿನ್ನ ಪೂರ್ವಕರ್ಮದ ಋಣಾನುಬಂಧ. ಪೂರ್ವಕರ್ಮದ ಋಣಾನುಬಂಧ, ಪೂರ್ವಕರ್ಮದ ಋಣಾನುಬಂಧ ಎಲ್ಲಿಂದ ಬಂತು ದೇವ? ನಿನ್ನನ್ನು ನೋಡಿದ ಮೇಲೆ ಪೂರ್ವಕರ್ಮದ ಋಣಾನುಬಂಧ. ಮನಸಾರೆ ಮೆಚ್ಚಿದನು ಮಹೇಶ್ವರ ಮಕ್ಕಳಿಗಾಗಿ ನಿನ್ನನ್ನು. ದೇವದೇವ, ನೀ ಕೊಡದ ವಸ್ತುವಿಲ್ಲ ಈ ಜಗತ್ತಿನಲ್ಲಿ, ನೀ ನರಿಯದ ವಸ್ತುವಿಲ್ಲ ಈ ಬ್ರಹ್ಮಾಂಡದಲ್ಲಿ. ನಿಜ ಭಕ್ತನನ್ನು ನಿರಾಕರಿಸದೆ ಸಂತಾನ ಭಾಗ್ಯವನ್ನು ಕರುಣಿಸಬೇಕೆಂದು ಬೇಡುವೆ. ನಿನ್ನ ವಿವೇಕಕ್ಕೆ ಮೆಚ್ಚಿದನು ದಕ್ಷ ಬ್ರಹ್ಮ. ಸ್ತ್ರೀ ಪುರುಷರುಗಳಲ್ಲಿ ಅದ್ಯಾವ ಸಂತಾನ ಭಾಗ್ಯವನ್ನು ಬಯಸುತ್ತಿರುವೆ? ಪರಮಾತ್ಮ, ನಿನ್ನ ಭಕ್ತನಾದ ನನಗೆ ಅಷ್ಟೊಂದು ಅರಿವಿಲ್ಲವೇ ತಂದೆ? ಗಂಡು ಮಕ್ಕಳ ಭಾಗ್ಯಕ್ಕಿಂತ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಹೆಣ್ಣನ್ನು ದಾನ ಮಾಡಿ ಪುಣ್ಯವನ್ನು ಗಳಿಸಿದರೆ ಆ ಕನ್ಯಾದಾನದಿಂದ ಕೋಟಿ ಯಜ್ಞ ಫಲಗಳು ದೊರೆಯುತ್ತದೆ. ಅವರು ಸುಪುತ್ರೆಯರಾದರೆ ಇಹಪರಗಳನ್ನು ಸರಿಗೊಳಿಸುವ ಸೂತ್ರಧಾರಕರಾಗಿ ತಂದೆ ತಾಯಿಗಳಿಗೆ ಮೋಸದ ಹಾದಿಯನ್ನೇ ಕಲ್ಪಿಸುವರು. ಆ ಹೆಣ್ಣು ಮಕ್ಕಳ ಪ್ರೀತಿ ತಂದೆ ತಾಯಿಗಳಲ್ಲಿ ಗಂಡಿಗಿಂತಲೂ ಅಪಾರವಾಗಿರುವುದು. ಆದುದರಿಂದ ಆದಿಶಕ್ತಿಯ ಕಳೆವುಳ್ಳ ಅನೇಕ ಪುತ್ರರನ್ನು ಕರುಣಿಸಬೇಕೆಂದು ಬೇಡುವೆನು. ನಿನ್ನ ವಿವೇಕಕ್ಕೆ ಮೆಚ್ಚಿದನು ದಕ್ಷ ಬ್ರಹ್ಮ. ಯಾವ ಸುರಗಂಧರ್ವರ ಸುರಭೂಮಿಯಲ್ಲಿ ಪುತ್ರಿಯರ ವಾತ್ಸಲ್ಯವೆಂಬ ಒಂದು ಪ್ರಯುಕ್ತವಾದ ಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವೆಯೋ ನೀನೇ ಭಾಗ್ಯಶಾಲಿಯು. ಅದು ಆದಿಶಕ್ತಿಯು ಅನಂತ ರೂಪವನ್ನು ತಾಳಿ ಬಹುಮಂದಿ ಪುತ್ರಿಯರೊಂದರೆ ಸುಂದರವಾಗಿ ಬರುತ್ತಿರುವ ಆ ನಿನ್ನ ಬಹುಮಂದಿ ಪುತ್ರಿಯರನ್ನು ದಕ್ಷ ಮಂದಿರಕ್ಕೆ ಕರೆದುಕೊಂಡು ಹೋಗಿ ಕಲ್ಯಾಣವನ್ನು ಮಾಡು. ಅನಂತರ ನಿನ್ನ ಧರ್ಮಪತ್ನಿ ವೇದಾವತಿ ಒಡನೆ ಸುಖವಾಗಿ ಬಾಳು. ಧನ್ಯನಾದೆ ಪರಮಾತ್ಮ, ಧನ್ಯನಾದೆ. ಓಹಂ. ನಮಸ್ತೆ ಸರ್ವೇಶಂ ನಮಸ್ತೆ ಭೂತಲೇ
ನಮಸ್ತೆ ವಿದಾಯಕಂ ವಿಶ್ವನಾಥಂ ಮಹಾದೇವ ಮಹಾದೇವ. ಶಿವ ಶಿವ ನಿನ್ನ ಲೀಲೆಗೆ ನಾಂದಿಯಾಗಲೇ ಈ ಲೋಕವೇ ಶಿವ ಲೋಕವೆನಿಸಲೇ. ಶಿವ ಶಿವ ನಿನ್ನ ಲೀಲೆಗೆ ನಾಂದಿಯಾಗಲೇ ಈ ಲೋಕವೇ ಶಿವ ಲೋಕವೆನಿಸಲೇ. ಈ ಲೋಕವೇ ಶಿವ ಲೋಕವೆನಿಸಲೇ. ಮಹಾದೇವ ಮಹಾದೇವ. ನೋಡುವ ನೋಟ ಕೋಟಿ ಲಿಂಗವಾಗಲಿ, ಆಡುವ ಮಾತು ಶಿವನಾಮವಾಗಲಿ. ನೋಡುವ ನೋಟ ಕೋಟಿ ಲಿಂಗವಾಗಲಿ, ಆಡುವ ಮಾತು ಶಿವನಾಮವಾಗಲಿ. ಕೇಳುವ ವಚನ ಶಿವ ಮಂತ್ರವಾಗಲಿ. ಕೇಳುವ ವಚನ ಶಿವ ಮಂತ್ರವಾಗಲಿ. ಈ ಕಣ್ಣಿಗೆ ಎಲ್ಲೆಲ್ಲಿಯೂ ಶಿವನ ಕಾಣಲೆ. ಈ ಕಣ್ಣಿಗೆ ಎಲ್ಲೆಲ್ಲಿಯೂ ಶಿವನ ಕಾಣಲೆ. ಶಿವ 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 ನಿನ್ನ ಲೀಲೆಗೆ ನಾಂದಿಯಾಗಲೇ ಈ ಲೋಕವೇ ಶಿವ ಲೋಕವೆನಿಸಲೇ. ಈ ಲೋಕವೇ ಶಿವ ಲೋಕವೆನಿಸಲೇ. ಮಹಾದೇವ ಮಹಾದೇವ. ತಂಗಾಳಿ ಬೀಸಿ ಬೀಸಿ ರಾಗ ಹಾಡಲಿ, ರಾಗದಲ್ಲೇ ಓಂಕಾರ ತೇಲಿ ನಲಿಯಲಿ. ತಂಗಾಳಿ ಬೀಸಿ ಬೀಸಿ ರಾಗ ಹಾಡಲಿ, ರಾಗದಲ್ಲೇ ಓಂಕಾರ ತೇಲಿ ನಲಿಯಲಿ. ಈ ಜಗವೇ ಶಿವ ಭಕ್ತಿಯ ನಿಲಯವಾಗಲಿ. ಈ ಜಗವೇ ಶಿವ ಭಕ್ತಿಯ ನಿಲಯವಾಗಲಿ. ಶಿವರಾಯನ ಸಂಕೀರ್ತನ ಜಗವ ಮೊಳಗಲೆ. ಶಿವರಾಯನ ಸಂಕೀರ್ತನ ಜಗವ ಮೊಳಗಲೆ. ಶಿವ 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 ನಿನ್ನ ಲೀಲೆಗೆ ನಾಂದಿಯಾಗಲೇ ಈ ಲೋಕವೇ ಶಿವ ಲೋಕವೆನಿಸಲಿ. ಈ ಲೋಕವೇ ಶಿವ ಲೋಕವೆನಿಸಲಿ. ಈ ಲೋಕವೇ ಶಿವ ಲೋಕವೆನಿಸಲಿ. ಮಹಾದೇವ ಮಹಾದೇವ. ಓಂಕಾರನಾದ ಸ್ವರೂಪನು ನಿತ್ಯ ನಿರಂಜನ ಜಂಗಮನು ಆದ ಪರಮೇಶ್ವರನ ದೈವ ಪ್ರಕೃತಿಯಲ್ಲಿ ಜನ್ಮವೆತ್ತಿದ್ದ ಆ ದಕ್ಷ ಬ್ರಹ್ಮನು ನವಬ್ರಹ್ಮರುಗಳಿಗೆ ಅಧಿಪತಿಯಾಗಿ ಮೆರೆಯುತ್ತಿರುವನು. ಆ ದಕ್ಷ ಬ್ರಹ್ಮನು ಪರಮೇಶ್ವರನು ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದ ತನ್ನ ಅನೇಕ ಸುತಿಯರಿಗೆ ವಿವಾಹ ಮಾಡಬೇಕೆಂದು ದಕ್ಷ ಲೋಕದಲ್ಲಿ ಅಣಿ ಮಾಡುತ್ತಿರುವನು. ಆದರೆ ಸಕಲ ಸುರ ಗಂಧರ್ವರು ತನ್ನ ಪುತ್ರಿಯನ್ನು ವಿವಾಹ ಮಾಡಬೇಕೆಂದು ನಿರ್ಮಿಸುವ ಕಲ್ಯಾಣ ಮಂಟಪವು ಮಹಾದೇವ ಮಹಾದೇವ. ಕೋಟಿ ಕೋಟಿ ಮಿಂಚುಗಳು ಏಕಕಾಲದಲ್ಲಿ ಮಿಂಚಿ ಬರುವ ಪ್ರಕಾಶದಂತೆ ಹೊಳೆಯುತ್ತಿರುವುದು. ಇರಲಿ, ಈ ವಿಷಯ ವೈಕುಂಠಕ್ಕೆ ತೆರಳಿ ಶ್ರೀಮನ್ನಾರಾಯಣನಿಗೆ ತಿಳಿಸಿ ಮುಂದಿನ ಕಾರ್ಯದಲ್ಲಿ ವರ್ತಿಸುವೆನು. ಮಹಾದೇವ ಮಹಾದೇವ.
ನೀನೆ ನನ್ನ ಪ್ರಾಣ ಉಮಾರಮಣ್ಣ. ನೀನೆ ನನ್ನ ಪ್ರಾಣ ಉಮಾರಮಣ್ಣ. ದೇವನಿಲ್ಲ ಧ್ಯಾನ ದೇವಾಮೃತ ಪಾನ. ದೇವನಿಲ್ಲ ಧ್ಯಾನ ದೇವಾಮೃತ ಪಾನ. ನೀನೆ ನನ್ನ ಪ್ರಾಣ ಕುಮಾರಮಣ್ಣ. ಮಹಾದೇವ ಮಹಾದೇವ. ಆಡುತ್ತ ಪಾಡುತ್ತ ಆಡುತ್ತ ನಲಿವೆ. ಆಡುವ ಆಸೆ ನೀ ನೀಡುತ್ತಿರುವೆ. ಆಡುತ್ತ ಪಾಡುತ್ತ ಆಡುತ್ತ ನಲಿವೆ. ಆಡುವ ಆಸೆ ನೀ ನೀಡುತ್ತಿರುವೆ. ನೀನಾಡಿಸುವೆ ನಾನಾಡುತ್ತಿರುವೆ. ನೀನಾಡಿಸುವೆ ನಾನಾಡುತ್ತಿರುವೆ. ಎಲ್ಲೊಳು ಆನಂದ ನೀ ತುಂಬಿರುವೆ. ಎಲ್ಲೊಳು ಆನಂದ ನೀ ತುಂಬಿರುವೆ. ನೀನೆ ನನ್ನ ಪ್ರಾಣ ಕುಮಾರಮಣ್ಣ. ದೇವ ನಿನ್ನ ಧ್ಯಾನ ದೇವಾಮೃತ ಪಾನ. ದೇವ ನಿನ್ನ ಧ್ಯಾನ ದೇವಾಮೃತ ಪಾನ. ನೀನೆ ನನ್ನ ಪ್ರಾಣ ಕುಮಾರಮಣ್ಣ. ಭೂಲೋಕದೋಳು ಅಲೆಯುತ್ತಲಿರುವೆ. ಕಲಹ ಪ್ರಿಯನೆಂದು ಹೊಗಳಿಸುತ್ತಿರುವೆ. ಭೂಲೋಕದೋಳು ಅಲೆಯುತ್ತಲಿರುವೆ. ಕಲಹ ಪ್ರಿಯನೆಂದು ಹೊಗಳಿಸುತ್ತಿರುವೆ. ಏನೇ ಬರಲಿ ನಿನ್ನಯ ಒಲಿವಿಗೆ. ಏನೇ ಬರಲಿ ನಿನ್ನಯ ಒಲಿವಿಗೆ. ನಿನ್ನಯ ಪ್ರಣವವೇ ಲೋಕ ಕಲ್ಯಾಣ. ನಿನ್ನಯ ಪ್ರಣವವೇ ಲೋಕ ಕಲ್ಯಾಣ. ನೀನೆ ನನ್ನ ಪ್ರಾಣ ಕುಮಾರಮಣ್ಣ. ದೇವ ನಿನ್ನ ಧ್ಯಾನ ದೇವಾಮೃತ ಪಾನ. ದೇವ ನಿನ್ನ ಧ್ಯಾನ ದೇವಾಮೃತ ಪಾನ. ನೀನೆ ನನ್ನ ಪ್ರಾಣ ಕುಮಾರಮಣ್ಣ. ಕುಮಾರಮಣ್ಣ ಕುಮಾರಮಣ್ಣ ಕುಮಾರಮಣ್ಣ. ಮಹಾದೇವ ಮಹಾದೇವ.
ಆಡಿದ ನೋಡಿದ ಅದ್ಭುತ ಲೀಲೆಯ ಆಡಿದ ನೋಡಿದ ಅದ್ಭುತ ಲೀಲೆಯ ಸ್ವಾಮಿಯ ನೆನೆದು ಆಡುವಿನ ದೇವನ ನೆನೆದರೆ ಇಲ್ಲವಯ್ಯ ಸ್ವಾಮಿಯ ನೆನೆದು ಆಡು ಸ್ವಾಮಿ ಪ್ರಾಣೇಶ್ವರ ಲಕ್ಷ್ಮಿ, ಪ್ರಿಯ ಲಕ್ಷ್ಮಿ, ಸ್ವಾಮಿ ನಿನ್ನ ಮಧುರವಾದ ಗಾನವನ್ನು ಕೇಳುತ್ತಾ ಹಾಗೆಯೇ ನಿದ್ರೆಗೆ ಜಾರಿದೆನು. ನಿನ್ನ ಈ ಕೋಮಲವಾದ ಕರಗಳಿಂದ ಭಕ್ತಿ ಭಾವಗಳನ್ನು ತುಂಬಿ ನನ್ನನ್ನು ಎಚ್ಚರಿಸಿದಾಗ ನನ್ನ ಹೃದಯದಲ್ಲಿ ಮಧುರ ಭಾವನೆಗಳುಂಟಾಗಿ ಎಚ್ಚರಗೊಂಡೆನು. ನಿಜವೇ ಸ್ವಾಮಿ? ಎಷ್ಟೇ ಆದರೂ ಈ ಶ್ರೀಪತಿಯ ಹೃದಯದಲ್ಲಿ ವಾಸ ಮಾಡುವ ಶ್ರೀದೇವಿ ಅಲ್ಲವೇ ನೀನು? ಬಾ ಎನ್ನ ಮನದ ರಾಣಿ. ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡು ಆನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡು ಆನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡು ಆನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ ನಿನ್ನನ್ನು ಕಂಡ ದಿನವೇ ನಾ ಸೋತು ಹೋದೆನು. ಪಾಲ್ಗಡಲ ಚೆಲುವೆ ನಿನ್ನ ಮನಸಾರೆ ವರಿಸಿದೆನು. ನಿನ್ನನ್ನು ಕಂಡ ದಿನವೇ ನಾ ಸೋತು ಹೋದೆನು. ಪಾಲ್ಗಡಲ ಚೆಲುವೆ ನಿನ್ನ ಮನಸಾರೆ ವರಿಸಿದೆನು. ಬಾ ಪ್ರೇಮ ಬಾಮೆಯೇ ಶ್ರೀ ಹರಿಯ ಶ್ರೀಲತೆಯೇ ಬಾ ಪ್ರೇಮ ಬಾಮೆಯೇ ಶ್ರೀ ಹರಿಯ ಶ್ರೀಲತೆಯೇ ಆನಂದವ ನೀಡು ಬಾ ಸ್ವಾಮಿ ಲಕ್ಷ್ಮಿ. ಪ್ರಾಣೇಶ್ವರ ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡು ಆನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ ಸ್ವಾಮಿ ಪ್ರಾಣೇಶ್ವರ ದೇವಿ.
ಆಸೆಯಂತೆಯೇ ನೀಡುವೆನು ಆವರವ ನನ್ನಾಸೆಯಂತೆಯೇ ನೀಡುವೆಯ ನಿನ್ನೊಲವ ನನ್ನಾಸೆಯಂತೆಯೇ ನೀಡುವೆನು ಆವರವ ನನ್ನಾಸೆಯಂತೆಯೇ ನೀಡುವೆಯ ನಿನ್ನೊಲವ ಬಾ ಪ್ರೇಮ ಬಾಬೆಯೇ ಶ್ರೀ ಹರಿಯ ಶ್ರೀಲತೆಯೇ ಬಾ ಪ್ರೇಮ ಬಾ ಪ್ರೇಮ ಬಾಬೆಯೇ ಶ್ರೀ ಹರಿಯ ಶ್ರೀಲತೆಯೇ ಆನಂದವ ನೀಡು ಬಾ ಲಕ್ಷ್ಮಿ ಸ್ವಾಮಿ ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಆಡು ಆನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ ನೀ ಪ್ರೇಮ ರಾಗದಲ್ಲಿ ಆ ಓ ಆ ಓ ಸ್ವಾಮಿ ಲಕ್ಷ್ಮಿ ಏಕೋ ಎಂತ ಜುಮ್ಮೆಂದಿತು ಮನವು ಮೆಚ್ಚಲು ತನುವು ಏಕೋ ಗಾಳಿ ಏಕೋ ಅರಿಯಲು ಇಂಥ ಸವಿನೋಟ ಸುಖದಾನುಭವ. ಏಕೋ ಎಂತ ಗಾನ ಭಾವ ನೀನೆ ಎಲ್ಲ ಪ್ರೇಮ ದೈವ ನೀನೆ ಗಾನ ಭಾವ ನೀನೆ ಎಲ್ಲ ಪ್ರೇಮ ದೈವ ನೀನೆ ನಿನ್ನ ರೂಪಿಗೆ ಮನವು ಅರಳಿತು ಆಹಾ ನಿನ್ನ ರೂಪಿಗೆ ಮನವು ಅರಳಿತು ಪ್ರೇಮ. ಸ್ವಾಮಿ ಲಕ್ಷ್ಮಿ ವೈಕುಂಠವನ್ನೇ ಆವರಿಸಿರುವವನಿಗೆ ಸ್ವಾಮಿ ನೀನಿರುವಾಗ ಆವರಿಸದೆ ಮತ್ತೆ ಎಲ್ಲಾ ಕಡೆನೂ ಆವರಿಸಿರುವವನಿಗೆ ಸ್ವಾಮಿ ಅಣ್ಣಾಯಿತು ಪ್ರೇಮ ಏಕೋ ಎಂತ ಜುಮ್ಮೆಂದಿತು ಮನವು ಮೆಚ್ಚಿತು ಗರುವು ಏಕೋ ಗಾಳಿ ಏಕೋ ಅರಿಯಲು ಇಂಥ ಸವಿನೋಟ ಸುಖದಾನುಭವ ಸುಖದಾನುಭವ ಸುಖದಾನುಭವ. ಪ್ರಿಯ ಲಕ್ಷ್ಮಿ ಸ್ವಾಮಿ ಇದುವರೆಗೂ ವಿನೋದದಿಂದ ಕಾಲ ಕಳೆದದ್ದಾಯ್ತು. ಆಯ್ತಲ್ಲವೇ ಬಾ ಸ್ವಲ್ಪ ಹೊತ್ತು ಪಗಡೆಯಾಟವನ್ನು ಆಡೋಣ. ಹಾಗೆ ಆಗ್ಲಿ ಸ್ವಾಮಿ. ದೇವಿ ಸ್ವಾಮಿ ನೋಡಿದೆಯಾ ನನ್ನ ಕಾಯೇ ಹೆಣ್ಣಾಯಿತು. ಆಟದಲ್ಲಿ ನೀನು ನನಗೆ ಸೋತಿರುವೆ. ನನ್ನ ಅಂದಕ್ಕೆ ನೀವು ಸೋತಿಲ್ಲವೇ? ನಿಜ, ನಾನು ಮೊದಲು ನಿನ್ನ ಸೌಂದರ್ಯಕ್ಕೆ ಸೋತನು. ಆಹಾ. ಆದರೆ ಈ ದಿನ ನೀನು ನನ್ನನ್ನು ಆಟದಲ್ಲಿ ಜಯಿಸಿದರೆ ನಿನ್ನ ಚಾತುರ್ಯಕ್ಕೆ ನಾನು ಸೋತಂತಾಗುತ್ತಿತ್ತು. ಆದರೆ ಈ ನಿನ್ನ ಸೌಂದರ್ಯಕ್ಕೆ ತಕ್ಕ ಕುಶಲತೆಯು ನಿನ್ನಲ್ಲಿಲ್ಲವೆಂದು ಸ್ಪಷ್ಟವಾಯಿತು. ಏಕೆ ದೇವಿ, ಕೋಪವೇ? ಮತ್ತಿಲ್ಲವೇ? ಆಟದಲ್ಲಿ ನೀ ಗೆದ್ದರೇನು ನಾ ಗೆದ್ದರೇನು, ನಾವಿರುವರು ಒಂದೇ ಅಲ್ಲವೇ? ಹೌದೌದು ಸ್ವಾಮಿ, ಇದಕ್ಕೇನು ಕಮ್ಮಿ ಇಲ್ಲ ನೀವು. ದೇವಿ, ಈ ನಿನ್ನ ಸೇವಾ ಭಾವದಿಂದ ನಾನು ಸಂತೃಪ್ತನಾಗಿರುವೆ. ಏನಾದರೂ ನಿನ್ನ ಮನೋಬಯಕೆಗಳಿದ್ದರೆ ಕೇಳಿಕೊಳ್ಳಬಹುದಲ್ಲ. ಇನ್ನೇನು ಸ್ವಾಮಿ, ಸದಾ ಕಾಲವು ಸದಾ ಜನ್ಮದಲ್ಲೂ ನಿಮ್ಮ ಜೊತೆಯಲ್ಲಿ ನಾನಿರಬೇಕೆಂಬುದೇ ನನ್ನ ಇಚ್ಛೆಯಲ್ಲವೇ? ತಥಾಸ್ತು. ಸ್ವಾಮಿ ಸಿಂಗಾರ ಸಿರಿಯೇ ಬಾ ನನ್ನ ಒಲವೇ, ನೀನಿರಲು ಆನಂದವೋ
ಕೆಸೆಯಂತೆ ಮೊಗವು ನಗುವೆ ಹುಣ್ಣಿಮೆಯು ಕಡಲಂತೆ ನಿನ್ನಂದವು ಕೆಸೆಯಂತೆ ಮೊಗವು ನಗುವೆ ಹುಣ್ಣಿಮೆಯು ಕಡಲಂತೆ ನಿನ್ನಂದವು ಕನಸು ಕಾಡುತ್ತಿದೆ ಆಸೆ ಮೂಡುತ್ತಿದೆ ಹಿಂದೆ ಕಾಣೆ ಕನಸು ಕಾಡುತ್ತಿದೆ ಆಸೆ ಮೂಡುತ್ತಿದೆ ಹಿಂದೆ ಕಾಣೆ ದೂರ ಸರಿಯುವ ಮನಸ್ಸು ಮಾಡದೆ ಬಳಿಗೆ ಬಾರ ಜಾಣೆ ಬಳಿಗೆ ಬಾರ ಜಾಣೆ ಬಳಿಗೆ ಬಾರ ಜಾಣೆ ಬಳಿಯರ ಸಿರಿಯೇ ಬಾ ನನ್ನ ಒಲವೇ ನೀನಿರಲು ಆನಂದವೋ ವೈಕುಂಠವೇ ಸ್ವರ್ಗವೋ ಓ ವೈಕುಂಠವೇ ಸ್ವರ್ಗವೋ ನಿನಗಾಗಿ ನಾನು ನನಗಾಗಿ ನೀನು ಅದೇ ತಾನೇ ನಿನ್ನಾಸೆಯು ನಿನಗಾಗಿ ನಾನು ನನಗಾಗಿ ನೀನು ಅದೇ ತಾನೇ ನಿನ್ನಾಸೆಯು ನೋಡಿ ನಿನ್ನಂದ ಈ ನನ್ನ ಮನ ಹೀಗೆ ಹೂವಾಯಿತು ನೋಡಿ ನಿನ್ನಂದ ಈ ನನ್ನ ಮನ ಹೀಗೆ ಹೂವಾಯಿತು ಮಳೆ ಬಿಲ್ಲ ಕಂಡು ಗಿರಿನವಿಲು ಕುಣಿವ ಹಾಗೆ ನನಗಾಯಿತು ಮಳೆ ಬಿಲ್ಲ ಕಂಡು ಗಿರಿನವಿಲು ಕುಣಿವ ಹಾಗೆ ನನಗಾಯಿತು ಹಾಗೆ ನನಗಾಯಿತು ಹಾಗೆ ನನಗಾಯಿತು ಸಿಂಗರ ಸಿರಿಯೇ ಬಾ ನನ್ನ ಒಲವೇ ನೀನಿರಲು ಆನಂದವೋ ವೈಕುಂಠವೇ ಸ್ವರ್ಗವೋ ಓ ವೈಕುಂಠವೇ ಸ್ವರ್ಗವೋ ಓ ವೈಕುಂಠವೇ ಸ್ವರ್ಗವೋ ಓ ವೈಕುಂಠವೇ ಸ್ವರ್ಗವೋ ದೇವಿ ಏನೋ ನಾದವಾದಂತಿದೆಯಲ್ಲ ಇನ್ನೇನು ನಾದವು ಸ್ವಾಮಿ ನಮ್ಮ ಕುಮಾರನ ನಾದನಿದ್ದಲೇ ಬರ್ತಿರುವಂತೆ ನಾರದರೆ ಬರಲಿ ಬಹಳ ಸಂತೋಷ ನಡೀರಿ ಸ್ವಾಮಿ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ಕರುಣಾಭರಣ ಶ್ರೀ ಶೇಷಶಯನ ಕರುಣಾಭರಣ ಶ್ರೀ ಶೇಷಶಯನ ನಾರಾಯಣ ಲಕ್ಷ್ಮೀ ನಾರಾಯಣ ಶಂಖಚಕ್ರ ಗಜಾಧರ ಶೋಭಿತ ಸುಂದರ ಮಣಿಗಣ ಭೂಷಿತ ಪರಮ ಕೃಪಾಕರ ಶಂಖಚಕ್ರ ಗಜಾಧರ ಶೋಭಿತ ಸುಂದರ ಮಣಿಗಣ ಭೂಷಿತ ಪರಮ ಕೃಪಾಕರ ಮುನಿಜನ ವಂದಿತ ಶ್ರೀಕರ ಶುಭಕರ ಮುನಿಜನ ವಂದಿತ ಶ್ರೀಕರ ಶುಭಕರ ಕರುಣಾಕರ ಭಯಂಕರ ದೇವದಯ ಸಾಗರ ಕರುಣಾಕರ ಭಯಂಕರ ದೇವದಯ ಸಾಗರ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣನಿಗೆ ನಮೋ ನಮಃ ನಾರದ ನಿನಗೆ ಮಂಗಳವಾಗಲಿ ಈ ಪೀಠಾಸೀನ ಆಗಬಹುದು ಪರಮಾತ್ಮ ನಾರದ ಎಲ್ಲಿಂದ ನಿನ್ನ ಆಗಮನ ಹ, ಪರಮಾತ್ಮ ಈ ಎಲ್ಲ ಲೋಕವನ್ನು ಸಂಚರಿಸಿಕೊಂಡು ತಮ್ಮ ದರ್ಶನಾರ್ಥಕವಾಗಿ ಬಂದೆನು. ಹಾಗಾದರೆ ಸಂಚರಿಸಿದ ಲೋಕದ ವಿಶೇಷ ವಾರ್ತೆ ಏನಿರುವುದು? ವಿಶೇಷವೇನು ಮಾತೆ, ವೇದವತಿ ಅರಸನಾದ ದಕ್ಷ ಬ್ರಹ್ಮನು
ಪರಮೇಶ್ವರನ ತಪಸ್ಸಿನಲ್ಲಿ ಮೆಚ್ಚಿಸಿ ಸಾವಿರಾರು ಪುತ್ರಿಯರನ್ನು ಪಡೆದು ಸಕಲ ಸುರಗಂಧರ್ವರು ಕೊಡಬೇಕೆಂದು ಕಲ್ಯಾಣ ಮಂಟಪವು ಉಳಿತು. ಅಲ್ಲಿಗೆ ತಮ್ಮ ಆಗಮನ ಇರಬಹುದಲ್ಲ? ನಿಜ ನಾರದ, ನೀನು ಬರುವ ಸ್ವಲ್ಪ ಕಾಲದ ಮುನ್ನ ದಕ್ಷ ಬ್ರಹ್ಮನಿಂದ ನನಗೂ ಕರೆವಲೆ ಬಂದಿರುವುದು. ಅಲ್ಲಿಗೆ ಕೈಲಾಸಪತಿಯಾದ ಪರಮೇಶ್ವರನು ಕೂಡ ಆಗಮಿಸುತ್ತಿರುವನು. ಹಾಗಾದರೆ ಈ ನನ್ನ ಸ್ವಾಮಿ ಹೋಗದೇ ಇರುವನೇ ನಾರದ? ಜಗನ್ಮಾತೆ, ನಿಜ ನಿಜ. ಕೈಲಾಸಪತಿಯಾದ ಪರಮೇಶ್ವರನು ಮಧುಬನಿಗನೇ ಆಗಮಿಸುವಾಗ ಇನ್ನು ನಮ್ಮ ದಾಮೋದರ ಹೋಗದಿರುವರೆ? ನಾರದ, ದಕ್ಷ ಬ್ರಹ್ಮನು ತನ್ನ ಕಿರಿಯ ಮಗಳಾದ ಸತಿಯನ್ನು ಪರಮೇಶ್ವರನಿಗೆ ಕೊಡಲು ನಿಶ್ಚಯಿಸಿರುವಾಗ ಆ ಶಿವಸತಿಯರ ಕಲ್ಯಾಣವನ್ನು ನಾನು ನೋಡಬಾರದೇ ನಾರದ? ಪರಮಾತ್ಮ, ಆ ಕಲ್ಯಾಣದ ಸಂಭ್ರಮವನ್ನು ನೋಡಲು ನನಗೂ ಸಹ ಕುತೂಹಲ ಇರುವುದು. ಆದ್ದರಿಂದ ನಾನೇನು ಹೊರಡಲು ಅನುಮತಿಯನ್ನು ಕಳಿಸಿ ಪರಮಾತ್ಮ. ನಾರದ, ನಿನಗೆ ಮಂಗಳವಾಗಲಿ, ಹೋಗಿ ಬಾ. ಎಲ್ಲ ನೀನೇ, ಎಲ್ಲವೂ ನೀನೇ, ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣ ನೀನೇ. ಎಲ್ಲ ನೀನೇ, ಎಲ್ಲವೂ ನೀನೇ, ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣ ನೀನೇ. ಅಗಣಿತ ಮಹಿಮನೆ ಜಗದೋದ್ಧಾರನೆ, ಅಗಣಿತ ಮಹಿಮನೆ ಜಗದೋದ್ಧಾರನೆ, ತನು ಜಾರಿಯ ಧರಣೆ ಸಲ್ಲ ದೇವದಯ ಸಾಗರ, ತನು ಜಾರಿಯ ಧರಣೆ ಸಲ್ಲ ದೇವದಯ ಸಾಗರ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಲಕ್ಷ್ಮೀ ನಾರಾಯಣ. ಯಾವಾಗ ತೆರಳಿದ್ರಿ ನೀವು? ಇನ್ನು ತಡವೇಕೆ ದೇವಿ, ಶುಭ ಕಾರ್ಯದ ಶುಭ ಪ್ರಯಾಣವನ್ನು ಶುಭ ಗಳಿಗೆಯಲ್ಲಿ ಸಿದ್ಧಗೊಳಿಸಿ ಹೊರಡಬೇಕಾಗಿದೆ. ನಿಜವೇ ಸ್ವಾಮಿ? ಹೌದು ಲಕ್ಷ್ಮಿ. ಕನಕ ಸುಂದರಿ ಶ್ರೀ ಹರಿಮನದಲ್ಲಿ ನೀನು ಮನೆ ಮಾಡಿದೆ ಎನ್ನ ರಾಣಿ, ಕಣ ಕಣದಲ್ಲೂ ಕಲೆತು ಸುಖ ನೀಡಿದೆ ಪ್ರಿಯೇ. ಕನಕ ಸುಂದರಿ ಶ್ರೀ ಹರಿಮನದಲ್ಲಿ ನೀನು ಮನೆ ಮಾಡಿದೆ. ಒಲವಿನ ವೀಣೆಯ ಮೀಟುತ್ತ ಬಂದೆ, ಪ್ರಣಯದ ಕವಿತೆಯ ಹಾಡುತ್ತ ನಿಂದೆ. ಒಲವಿನ ವೀಣೆಯ ಮೀಟುತ್ತ ಬಂದೆ, ಪ್ರಣಯದ ಕವಿತೆಯ ಹಾಡುತ್ತ ನಿಂದೆ. ಮಿಲನದ ಆಸೆಯ ಎನ್ನಳು ತಂದೆ, ಮಿಲನದ ಆಸೆಯ ಎನ್ನಳು ತಂದೆ. ಎಂದೆಂದು ನಿನ್ನ ಜೊತೆಯಲ್ಲೇ ಇರುವ ಮನದಾಸೆಯ ತುಂಬಿದೆ, ಎಂದೆಂದು ನಿನ್ನ ಜೊತೆಯಲ್ಲೇ ಇರುವ ಮನದಾಸೆಯ ತುಂಬಿದೆ. ಕನಕ ಸುಂದರಿ ಶ್ರೀ ಹರಿಮನದಲ್ಲಿ ನೀನು ಮನೆ ಮಾಡಿದೆ. ಕ್ಷೀರಸಾಗರದ ಹನಿ ಹನಿಯಲ್ಲವ ಪ್ರೀತಿಯ ಸುದೆ ಮಾಡಿದೆ ಪ್ರಿಯೇ. ನಿಜವೇ ಸ್ವಾಮಿ? ವಿಜಯಲಕ್ಷ್ಮಿ. ಕ್ಷೀರಸಾಗರದ ಹನಿ ಹನಿಯಲ್ಲವ ಪ್ರೀತಿಯ ಸುದೆ ಮಾಡಿದೆ. ಒಲವಿನ ಯೋಗದ ಪ್ರಣಯದ ರಾಗವ, ಒಲವಿನ ಯೋಗದ ಪ್ರಣಯದ ರಾಗವ ನುಡಿಸುತ್ತ ಎನ್ನಳು ಆನಂದ ತಂದೆ. ನುಡಿಸುತ್ತ ಎನ್ನಳು ಆನಂದ ತಂದೆ.
ಕನಕ ಸುಂದರಿ ಶ್ರೀ ಹರಿಮನದಲ್ಲಿ ನೀನು ಮನೆ ಮಾಡಿದೆ. ಸ್ವಾಮಿ ಎನ್ನ ರಾಣಿ ಕಣಕಣದಲ್ಲೂ ಕಲೆತು ಸುಖ ನೀಡಿದೆ ಪ್ರಿಯೇ. ಕನಕ ಸುಂದರಿ ಶ್ರೀ ಹರಿಮನದಲ್ಲಿ ನೀನು ಮನೆ ಮಾಡಿದೆ. ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಗೋವಿಂದ ನಿನ್ನೆ ಆನಂದ ಹೊಂದಿರುವೆ. ಗೋವಿಂದ ನಿನ್ನೆ ಆನಂದ ಹೊಂದಿರುವೆ. ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಹರಿನಾಮ ಹರಿದ್ಯ ಹರಿಸೇವೆಯಿಂದ ನಾದಂಗಳೋದಿ ಬಹುಮಾನಿಲಾದಿ. ಅಲ್ಲವಿ ಸ್ವಾಮಿ, ಹೌದು ಲಕ್ಷ್ಮಿ, ನಿಜವಾಗಿಯೂ ನಿಜ. ಹರಿನಾಮ ಹರಿದ್ಯ ಹರಿಸೇವೆಯಿಂದ ನಾದಂಗಳೋದಿ ಬಹುಮಾನಿಲಾದಿ. ದೇವಾದಿ ದೇವ ದಯೆಯಿಂದ ದೇವಾದಿದೇವ ದಯೆಯಿಂದ ಭೂಲೋಕ ಪೂಜಿಸು ಸಿರಿದೇವಿಯಾಗಿ. ಭೂಲೋಕ ಪೂಜಿಸು ಸಿರಿದೇವಿಯಾಗಿ. ನಾನೇ ಲಕ್ಷ್ಮಿ, ನಾನಲ್ಲವಿ ಸ್ವಾಮಿ, ನಿಜ ಲಕ್ಷ್ಮಿ, ಸತ್ಯವಾಗಿಯೂ ನಿಜವಾಗಿಯೂ ನಾನೇ ಪ್ರಾಣೇಶ್ವರ. ಲಕ್ಷ್ಮಿ. ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ನೋಡೋನಿ ತಾನೋವಿಲ್ಲಿ ಜಗವೆಲ್ಲ. ಮಾನವ ನೋಡೋನಿ ತಾನೋವಿಲ್ಲಿ ಜಗವೆಲ್ಲ. ಆ ಮಾನವ ನೀನು ನಿನ್ನ ಮನವನ್ನು ತೆರೆದು ನೀನು ನಿನ್ನ ಮನವನ್ನು ತೆರೆದು ಧ್ಯಾನದಿಂದ ಕಾಣ ಶಿವನ. ಜ್ಞಾನದಿಂದ ಕಾಣ ಶಿವನ. ಜ್ಞಾನದಿಂದ ಜ್ಞಾನ ಜ್ಯೋತಿಯೋ. ಜ್ಞಾನದಿಂದ ಜ್ಞಾನ ಜ್ಯೋತಿಯೋ ತಾನಾಗೆ ಕಾಮುದು ಮಾನಸದಿಂದ. ತಾನಾಗೆ ಕಾಮುದು ಮಾನಸದಿಂದ. ಮಾನವ ನೋಡೋನಿ ತಾಣವಿಲ್ಲಿ ಜಗವಿಲ್ಲ. ಆ ಮಾನವ ಶಿವ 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 ಶಿವ, ದಕ್ಷ ಲೋಕದ ವೈಭವವನ್ನು ನಾ ಏನೆಂದು ಹೇಳಲಿ. ಅವನೆಷ್ಟೇ ಆದರೂ ನವಬ್ರಹ್ಮಗಳ ಅಧಿನಾಯಕ.
ಅಲ್ಲದೆ ತನ್ನ ಪುತ್ರಿಯರಾದ ರೋಹಿಣಿ ಸತಿಯರೆ ಮೊದಲಾದ ಸಾವಿರಾರು ಹೆಣ್ಣು ಮಕ್ಕಳನ್ನು ಪ್ರತಿಯೊಬ್ಬ ದೇವತೆ ಕೊಟ್ಟು ವಿವಾಹ ಮಾಡಬೇಕೆಂದು ಕಲ್ಯಾಣ ಮಂಟಪವನ್ನು ನಿರ್ಮಿಸುತ್ತಿರುವನು. ಆದ್ದರಿಂದ ನಾನೀಗಲೇ ಹೋಗಿ ದಕ್ಷ ಸುತಿಯರ ಕಲ್ಯಾಣಕ್ಕೆ ಸಹಾಯಕನಾಗಿದ್ದೇನೆ. ಅದು ದಕ್ಷ ಬ್ರಹ್ಮನ ಸಾಮೀಪನಾದ ಜಲಬ್ರಹ್ಮನು ಇತ್ತಲೇ ಬರುತ್ತಿರುವನು. जय जी मेरे वे जगदे दग दग जी मेरे वे जगदे जय जी मेरे वे जगदे दग दग जी मेरे वे जगदे दक्ष लोकದ ವೈಭವ ನೋಡಿ ಪರಿ ಪರಿ ಯುಗದಲ್ಲಿ ನರೇತ ಬರಲೆ ದಕ್ಷ ಲೋಕದ ವೈಭವ ನೋಡಿ ಪರಿ ಪರಿ ಯುಗದಲ್ಲಿ ನರೇತ ಬರಲೆ ಗುರುರ ಹರಸರ ಸೇರುತ್ತಾರೆ. जय जी मेरे वे जगदे दग दग जी मेरे वे जगदे दग दग जी मेरे वे जगदे दग दग जी मेरे वे जगदे ದದೇಚಿ ಮಹಾತ್ಮರಿಗೆ ನಮಸ್ಕರಿಸುವೆನು. ನಿನಗೆ ಮಂಗಳವಾಗಲಿ ಜಲಬ್ರಹ್ಮ. ದೇವ ಎಲ್ಲಿಗೆ ದಯ ಮಾಡುತ್ತಿರುವರೆ? ಸುರಗಂಧರ್ವರ ಆದಿದೇವನು ರಾಜ ರಾಜೇಶ್ವರನು ವಿಭೂತಿ ಪಂಜರನದ ಪರಮೇಶ್ವರನು ಸಾಮಾನ್ಯ ವೇಷಧಾರಿಯಾಗಿ ದಕ್ಷ ಸುತಿಯರ ಕಲ್ಯಾಣ ಮಂಟಪದಲ್ಲಿ ಅಲಂಕರಿಸುತ್ತಿರುವರು. ಬಹಳ ಸಂತೋಷ. ದೇವತೆಗಳು ದಕ್ಷ ಸುತಿಯರ ವಿವಾಹಕ್ಕೆ ತಾವಾಗೆ ಬರುತ್ತಿರುವರು. ಇದೊಂದು ದಕ್ಷ ಲೋಕದ ಸೌಭಾಗ್ಯ. ಜಲಬ್ರಹ್ಮ, ನೀನು ದಕ್ಷ ಬ್ರಹ್ಮನ ಸೇನಾನಿ. ಕೇಳು, ಆ ದಕ್ಷ ಬ್ರಹ್ಮನ ಪರಾಕ್ರಮಕ್ಕೆ ಎದುರಿ ದೇವತೆಗಳು ತಾವಾಗೆ ಬರುತ್ತಿಲ್ಲ. ಅದೊಂದು ಪರಮೇಶ್ವರನ ದಿವ್ಯ ದರ್ಶನಕ್ಕಾಗಿ ಬರುತ್ತಿರುವರು. ಹಾಗಾದರೆ ದೇವತೆಗಳು ದಕ್ಷ ಜಾತಿಯ ಕಲ್ಯಾಣಕ್ಕಾಗಿ ಬರುತ್ತಿಲ್ಲವೇ? ಆ ಪರಮೇಶ್ವರನ ನೋಡಿದ ಮೇಲೆ ಕಲ್ಯಾಣವೇನು, ಅನೇಕ ಸುಖ ಸಂಪತ್ತುಗಳು ಪ್ರವಾದ ಹೊಳೆಯಂತೆ ತಾವಾಗೆ ಹರಿದು ಮುಂಗಾಣುವುದಲ್ಲವೇ? ಏನು ದೇವಲೋಕದಲ್ಲಿ ದಕ್ಷನಿಗಿಂತರ ಪೂಜ್ಯರಿರುವರೆ? ಶಾಂತಂ ಪಾಪಂ ಹಾಗೆನ್ನಬಾರದು ಜಲಬ್ರಹ್ಮ. ಒಂದು ಕಡೆ ಶಿವ ಧ್ಯಾನ, ಮತ್ತೊಂದು ಕಡೆ ಮತ್ತೊಂದು ಧ್ಯಾನ ಮಾಡಬಾರದು. ಇದೆಲ್ಲ ರಾಜ್ಯದಿಂದ ಕೂಡಿದ ಅಹಂಕಾರ. ಅಹಂಕಾರ ಅಹಂಕಾರ ಪೌರುಷೇನ ಗುರುದೇವ. ಯಾರ ಸಮರು ಎನಗೆ ಈ ದರೆಗಳು, ಯಾರ ಸಮರು ಎನಗೆ, ಯಾರ ಸಮರು ಎನಗೆ ಈ ದರೆಗಳು, ಯಾರ ಸಮರು ಎನಗೆ. ದಿವ್ಯ ಭವ್ಯಗಳ ಲೋಹಪಾಲಗಳ ಸಕಲ ಸೌಖ್ಯದಿಂದ ಮೆರೆಯುವ ನನಗೆ, ದಿವ್ಯ ಭವ್ಯಗಳ ಲೋಹಪಾಲಗಳ ಸಕಲ ಸೌಖ್ಯದಿಂದ ಮೆರೆಯುವ ನನಗೆ. ಯಾರೋ ಸಮರು ಎನಗೆ ಈ ದರೆಗಳು, ಯಾರು ಯಾರು ಯಾರೋ ಸಮರು ಎನಗೆ. ಅಹಂಕಾರ ಅಹಂಕಾರ ಪೌರುಷೇನ ಗುರುದೇವ. ನಿನ್ನ ಪೌರುಷವು ವಿಧಿಗೆ ಅಧೀನವಾಗಿರ್ತಯ್ಯ. ಆ ವಿಧಿಯನ್ನು ಈ ಜಾಲಬ್ರಹ್ಮ ದೇವನು ನನ್ನ ಪೌರುಷ ಇಲ್ಲದೆ ಗೆಲ್ಲಬಲ್ಲನು. ಅದೊಂದು ಸಾಧ್ಯವಿಲ್ಲದ ಮಾತು ಜಲಬ್ರಹ್ಮ. ಕಾಲ ತೀತವಾಯಿತು. ನಡೆ, ನಾವಿನ್ನು ಕಲ್ಯಾಣ ಮಂಟಪಕ್ಕೆ ಹೋಗೋಣ. ಅದು ನಿನಗೆ ಮುಂದೆ ಗೊತ್ತಾಗುವುದು. ಆಗಲೇ ಆಗಲೇ. ದಕ್ಷ ಲೋಕದ ವೈಭವ ನಾಡೆ ಪರಿ ಪರಿ ಯುಗದಲ್ಲಿ ಮೆರೆಯುತ್ತ ಬರಲೆ. ದಕ್ಷ ಲೋಕದ ವೈಭವ ನಾಡೆ ಪರಿ ಪರಿ ಯುಗದಲ್ಲಿ ಮೆರೆಯುತ್ತ ಬರಲೆ. ಸುರರ ಅರಸಲು ಸೇರುತ್ತದೆ. ಜೈ ಮೇರೆ ಜಗದೇ ದಗ ದಗಿಸಿ ಮೇರೆ ಜಗದೇ ದಗ ದಗಿಸಿ ಮೇರೆ ಜಗದೇ ದಗ ದಗಿಸಿ ಮೇರೆ ಜಗದೇ. ಪರಮೇಶ್ವರ ಪರಮೇಶ್ವರ ಪಂಚಭೂತಗಳಿಂದ ಇಂಥ ಮಾನವರೇಕೆ ನಿರ್ಮಿಸಿದೆ? ಅದರಲ್ಲೂ ಇಂಥ ಮಾನವರು ನಾನೇ ಪರಮಾತ್ಮನೆಂದು ಮೆರೆಯುವರು. ಏನಪ್ಪ ನಿನ್ನ ಲೀಲೆ ಜಗದೀಶ ಗೌರೀಶ. ಗೌರೀಶ ಪರಮೇಶ್ವರ
ರಜತಾದ್ರಿವಾಸ ಕನಕಗಿರೀಶ ಶಿವ ಮಹಾದೇವ ಗೌರೀಶ ಹರ ಹರ ಮಹಾದೇವ ಹರ ಹರ ಮಹಾದೇವ ಪರಮೇಶ ತಂದೆಯು ನೀನೇ ತಾಯಿಯು ನೀನೇ ನಂಬಿದ ಭಕ್ತರ ಬಂಧುವು ನೀನೇ ತಂದೆಯು ನೀನೇ ತಾಯಿಯು ನೀನೇ ನಂಬಿದ ಭಕ್ತರ ಬಂಧುವು ನೀನೇ ಸುಂದರ ನಯನ ಚಂದಿರವದನ ಸಲಹೋ ಪಾರ್ವತಿ ರಮಣ ಸುಂದರ ನಯನ ಚಂದಿರವದನ ಸಲವೋ ಪಾರ್ವತಿ ರಮಣ ತೋರೋ ನಿನ್ನ ಪಾವನ ಸ್ವಾಮಿ ಜಯ ಜಯ ಜಗದೀಶ ಜಯ ಪರಮೇಶ ಜಪಿಸಲು ನಿನ್ನ ನಾಮ ಪರಮಾನಂದ ರಜತಾದ್ರಿವಾಸ ಕನಕಗಿರೀಶ ಗೌರೀಶ ಪರಮೇಶ ಭಕ್ತನ ಮೇಲೆ ಏನಿ ಕೋಪ ಹರದ ಹಿನ್ನು ನಾ ಮಾಡಿದ ಪಾಪ ಭಕ್ತನ ಮೇಲೆ ಏನಿ ಕೋಪ ಇನ್ನು ನಾ ಮಾಡಿದ ಪಾಪ ನಿನ್ನನ್ನು ಕಾಣದ ಕಣ್ಣುಗಳೇಕೆ ನಿನ್ನನ್ನು ಕಾಣದ ಕಣ್ಣುಗಳೇಕೆ ಪೂಜಿಸದ ಕೈಗಳಿದ್ದೇಕೆ ವ್ಯರ್ಥದ ಜನುಮವಿದೇಕೆ ಸ್ವಾಮಿ ಜಯ ಜಯ ಜಗದೀಶ ಜಯ ಪರಮೇಶ ಜಪಿಸಲು ನಿನ್ನ ನಾಮ ಪರಮಾನಂದ ರಜತಾದ್ರಿವಾಸ ಕನಕಗಿರೀಶ
ಇದು ಶುಭೋ ದಯದ ದಿವಸ ಹಾ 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 ಇದು ಶುಭೋ ದಯದ ದಿವಸ ಹಾ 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 ದದಿಸುದ ಕರರಿಂದ ಮೆರೆಯುತ್ತಿದೆ ಮಂಗಳ ನಿವಾಸ ಆ. ಮಧುವಣಿಗರನು ನೋಡುವೆನು ಮಧುವಣಿಗರನು ನೋಡುವೆನು ಆ ಆ ಆ ಮಧುವಣಿಗರನು ನೋಡಿದೆನು ಮುದದಿನ್ ಬೆಳಗಲಿದೆ ಕಲ್ಯಾಣ ದಕ್ಷ ಲೋಕದಲ್ಲಿ ಈ ಈ ದಕ್ಷ ಬ್ರಹ್ಮ, ನಿನ್ನ ಸ್ತುತಿಯರ ಮನೋರಥ ಎಂಬ ತಂಗಾಳಿಯು ಕಲ್ಯಾಣ ಮಂಟಪದ ಸೌಂದರ್ಯವನ್ನು ಎಚ್ಚರಿಸುತ್ತಿದೆ. ಆದ್ದರಿಂದ ನೀ ಮಾಡುತ್ತಿರುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣವಾಯ್ತು ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರಿಯ ದರ್ಶನದಿಂದ. ವಟುದೇವ, ನಿಮ್ಮ ಆಗಮನದಿಂದ ನನ್ನ ಸುಪುತ್ರಿಯರ ವಿವಾಹ ಮಂಟಪವು ಪವಿತ್ರವಾಯಿತು. ಸಾರ್ಥಕವಾಗಿತ್ತು ನಿನ್ನ ಜನ್ಮ ದಕ್ಷ ಬ್ರಹ್ಮ. ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿದ ವಿಶ್ವಕರ್ಮ ದೇವನು ಅವುಗಳನ್ನು ಕೂಡಿಟ್ಟ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದಾ ನಿನ್ನ ಜಾತಿಯರ ಕಲ್ಯಾಣ ಮಂಟಪ. ಈ ಕಲ್ಯಾಣ ಮಂಟಪದಲ್ಲಿ ದೇವ ಶಿಲ್ಪಿಯು ಅನೇಕ ಆದಿಶಕ್ತಿಯನ್ನು ನಿರ್ಮಿಸುವಂತೆ ಕಾಣುತ್ತಿರುವುದ ಆ ನಿನ್ನ ಬಹುಮಂದಿ ಪುತ್ರಿಯರು. ನೀಲಾಗಿ ಅಲ್ಲಿ ಕುಳಿತಿರುವ ಶಿವಭಕ್ತ ಶಿಖಾಮಣಿ ದದಿಚೆ ಮೊದಲಾದ ಋಷಿಗಳಿಂದ ಕೂಡಿದ ನಿನ್ನ ಪುತ್ರಿಯರ ವಿವಾಹ ಮಂಟಪದ ವೈಭವವನ್ನು ಏನೆಂದು ಹೇಳಲಿ. ಏಕೆ ದಕ್ಷ ಬ್ರಹ್ಮ, ಈ ಮೂರು ಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಸುತಿಯರಿಗೆ ವಿವಾಹವನ್ನು ಮಾಡು. ಬ್ರಹ್ಮಚಾರಿ, ನೆರೆದರೀಸುರ ಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹಕ್ಕೆ ಅದೊಂದು ಈ ದಕ್ಷ ಬ್ರಹ್ಮನ ಜಮಾತ ಭಾಗ್ಯ. ಮುಂದುವರಿ ದಕ್ಷ ಬ್ರಹ್ಮ, ನಿನ್ನ ಮಕ್ಕಳ ಮಂಗಳ ಕಾರ್ಯದಲ್ಲಿ ಕಳವೆತ್ತ ರಾಜಹಂಸನೆಯ ಮರಿಗಳಂತೆ ರಾರಾಜಿಸುತ್ತಿರುವ ನಿನ್ನ ಮಕ್ಕಳ ಮಂಗಳ ಸೂತ್ರಕ್ಕೆ ಮಂಗಳವಾಗಲಿ. ಸಂತೋಷ ಭರಿತನಾದನು ನಿಮ್ಮ ಆಶೀರ್ವಾದ ಬಲದಿಂದ ವಟುದೇವ. ವಧುವಣಿಗರನ್ನು ಮಾತನಾಡಿಸುವೆನು. ಅಗತ್ಯವಾಗಿ ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದೇ ಹೊಗಳುತ್ತಿರುವ ಪರಮೇಶ್ವರನನ್ನು ಅವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮಧುವಣಿಗನಾಗಬೇಕು. ಇದರಲ್ಲಿ ನಿಮ್ಮ ಅಭಿಪ್ರಾಯವೇನೋ ಗುರುದೇವ? ಅದೊಂದು ವಿಷಯವನ್ನು ನನಗೆ ತಿಳಿಯದು. ಸಕಲ ಗಂಧರ್ವರಿಗೆ ಅಧಿಪತಿಯಾಗಿ ರಾಜಸಾದ ವೇದಗಳಿಗೆ ದೇವರಾಗಿ ಅನೇಕ ಬ್ರಹ್ಮಯೋಗಿಗಳಿಗೆ ಬ್ರಹ್ಮರಾಗಿ ಈ ಸಕಲ ಲೋಕಾಂಗಳ ಪ್ರಜಾಪ್ರಭುತ್ವಕ್ಕೆ ಪ್ರತಿನಿಧಿಯಾಗಿ ಮೆರೆಯುತ್ತಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಶಾಂತಿಯಿಂದ ನೀ ನೋಡು ಭೃಗುದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಾಗಿರುವೆ ನನಗೆ ಕಾರಣನಾದ ಅಮತ್ಯ. ಅಲ್ಲದೆ ನನ್ನ ಪಂಚಭೂತ ಕರ್ಮದ ಅನುಬಂಧವನ್ನು ನೊಕ್ಕೆತ್ತಿ ಕಳವಾಗ ನೀನಾಗಿರುವೆ ನನಗೆ ಕಾರಣನಾದ ಗುರುದೇವ. ನೀನಲ್ಲದೆ ನನಗೆ ಮತ್ಯಾರು ಹಿತೈಷಿಗಳು? ಆಲೋಚಿಸುವ ಸಂಚವೇಳ. ನಾನು ನಿನ್ನ ಹಿತೈಷಿಯಾದನು. ನಿನ್ನ ಅಂತರಂಗದ ಆಲೋಚನೆ ಅರಮನೆಯಲ್ಲಿ ಇದೀಗ ದಕ್ಷ ಮಂದಿರವು ಅನೇಕ ವೈಭವದ ಸಿರಿಯಾಗಿರುವುದು. ಆದ್ದರಿಂದಲೇ ಮೂರು ಲೋಕದ ಸಿರಿ ಸಂಪತ್ತುಗಳನ್ನು ಕೂಡಿದ ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಆಗ ಮಾಡಬೇಕು. ನೆರವೇರಿಸಿದ ಕಲ್ಯಾಣವನ್ನು ಘನಗಂಭೀರ ಸರದಿಯಿಂದ ಶಾಂತವಾಗಿ ರಂಜಿಸುವ ಈ ನಿನ್ನ ಮಂದಿರ ಸರದಿಯಲ್ಲಿ ಈ ಸಾರಳ ಸುಪುತ್ರಿಯರು ಬಾ ಶಂಕರ ಬಾ. ಈ ನನ್ನ ಸುತಿಯರ ವಿವಾಹ ಮಂಟಪದಲ್ಲಿ ನಿನಗುಂಟು ಒಂದು ಅಗ್ರಸ್ಥಾನ. ದಯಮಾಡಿ ಇದಕ್ಕೆ ಸಮ್ಮತಿಸುವೆಯಾ?
ನನಗುಟ್ಟು ದಕ್ಷ ಜಾತಿಯಲ್ಲಿ ಪ್ರೇಮ ಅದ್ಯಾವ ಸತಿ ನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ. ಅವಳೇ ನನ್ನ ಕಿರಿಯ ಮಗಳಾದ ಸತಿ. ಸತಿ ಎಂಬ ಸುರಸುಂದರಿ. ಸಂತೋಷವಾಯ್ತೆ ಸಾಂಬಶಿವ. ಸತಿಗಾಗಿ ನಾ ಬಂದೆ ನಿಮ್ಮಲ್ಲಿನ ವಿವಾಹ ಮಂಟಪಕ್ಕೆ. ಸತಿ ಎಂದರೆ ಮನೆ ಇಗ್ಗುವುದು, ಸತಿಯಾದಳ ಕೈಲಾಸಕ್ಕೆ ರಾಣಿ. ದಕ್ಷಪತಿ, ಗುರುದೇವ. ಅಮರರ ತೇಜದಿ ಮೆರೆಯುವ ಸಮುದಯ ಸೌಭಾಗ್ಯದಿಂದೆಸೆವ ದಕ್ಷಲೋಕವಿದು, ದಕ್ಷಲೋಕವಿದು, ದಕ್ಷಲೋಕವಿದು. ದಕ್ಷಪತಿ, ಗುರುದೇವ. ಅಮಿತ ಗುಣಮತಿ ಎನಿಪಸತಿ, ಅಮಿತ ಗುಣಮತಿ ಎನಿಪಸತಿ, ಸಮವಿಲಾಸದ ಕೀರ್ತಿ ಅಮರ ಲೋಕದ ಜ್ಯೋತಿ, ಅಮರ ಲೋಕದ ಜ್ಯೋತಿ. ದಕ್ಷಪತಿ, ಅಮರ ಲೋಕದ ಜ್ಯೋತಿಯಾದಳ ನಿನ್ನ ಸತಿ ಎಂಬ ಮಗಳು. ಇದನ್ನು ವಿವೇಕಿಸಿದ ನೀನೇ ಭಾಗ್ಯಶಾಲಿ. ಧನ್ಯನಾದ. ದಕ್ಷಪತಿ, ಗುರುದೇವ. ಬ್ರಹ್ಮದೇವ. ದಕ್ಷೇಂದ್ರ ದುರದಿಂದ ಗುಣ ಸಾಂದ್ರನೇ ದಕ್ಷಾಧಿಪತಿ ದೇವನೇ. ದಕ್ಷೇಂದ್ರ ದುರದಿಂದ ಗುಣ ಸಾಂದ್ರನೇ ದಕ್ಷಾಧಿಪತಿ ದೇವನೇ. ಅಚತುಪಾಲನು ದಕ್ಷತೆಯಿಂದಲೇ ಅಚತುಪಾಲನು ದಕ್ಷತೆಯಿಂದಲೇ ಶಾಂತತೆಯ ಶಾಂಭವಿಯ ಶಾಂತತೆಯ ಶಾಂಭವಿಯ ಕರುಣಿಸು ನೀನು. ಶಾಂತತೆಯ ಶಾಂಭವಿಯ ಕರುಣಿಸು ನೀನು. ದಕ್ಷೇಂದ್ರ ದುರಧೀರ ಸಾಂಗನೇ ದಕ್ಷಾಧಿಪತಿ ದೇವನೇ. ಅಕ್ಷತೆಯಿಂದಲೇ ಈಶಿಸಲಾಸತೆ ಅಕ್ಷಯ ದೇವನ ವೀಕ್ಷಿಸಿ ನೋಡೆ. ಅಕ್ಷತೆಯಿಂದಲೇ ಈಶಿಸಲಾಸತೆ ಅಕ್ಷಯ ದೇವನ ವೀಕ್ಷಿಸಿ ನೋಡೆ. ದಾಕ್ಷಾಯಿಣಿಯೋ ದಾಕ್ಷಾಯಿಣಿಯೋ ಅಚ್ಚಸುಪಾಲಗೆ ದಾಕ್ಷಾಯಿಣಿಯೋ ಅಚ್ಚಸುಪಾಲಗೆ ಬಾಸುರದಿ ವಾಸಿಗರಿ ಬಾಸುರದಿ ಬಾಸಿಗರಿ ಭಾವಿಸಿ ನೋಡೆ. ಬಾಸುರದಿ ಬಾಸಿಗದಿ ಭಾವಿಸಿ ನೋಡೆ.
ಕ್ಷೇತ್ರ ದುರಸಾಂದ್ರಗೆ ಶಾಧಿಪತಿ ದೇವನೇ ಪತಿ ದೇವನೇ ಪತಿ ದೇವನೇ. ದಕ್ಷಪತಿ, ನಿನ್ನ ಸುತೆ ಸತಿ ಎಂಬ ಲೋಕ ಮಾತೆಯ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಹರವಾಯಿತು. ಆದ್ದರಿಂದ ಶಿವಸತಿರೆ ಒಂದಾಗುವ ಭಕ್ತಿಯನ್ನು ಜಗತ್ತಿಗೆ ಹರಡಿಸಿದ ನೀನೇ ಭಾಗ್ಯಶಾಲಿ. ಇದೆಲ್ಲ ಮೂರು ಮೂರ್ತಿಗಳಾದ ನಿಮ್ಮಯ ಕರುಣೆ. ಬ್ರಹ್ಮನ ಮಾತುಗಳನ್ನು ಕೇಳಿದೆ ಆ ಜಲಬ್ರಹ್ಮ. ಕರುಣವೇನು? ಆಕಾಶದಲ್ಲಿ ಬೀಳುವ ತುಂತುರು ಮಳೆಯಂತೆ ಆ ಕರುಣವು ನಿಮ್ಮಿಂದ ಹೊರ ಬೀಳಬೇಕು ಗಂಧರ್ವರಿಗೆ. ಹೌದು, ಎಲೆ ಗಂಧರ್ವಪತಿಯಾದ ವಸುಂಧರ, ಬಹು ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿತೆನ್ನ ಮನದಾಸೆ ಪದ್ಮದೇವಿಯಲ್ಲಿ ಅದಾವ ಸಂಬಂಧವು ನನ್ನ ಹೃದಯದಲ್ಲಿ ಸುತ್ತಿಗಟ್ಟಿ ನಲಿದಾಡುತ್ತಿರುವುದು ದಕ್ಷಪತಿ. ಸ್ಥಿರನಾಗು ನಿನ್ನ ಮನದಾಸೆಯಲ್ಲಿ ಗಂಧರ್ವ ರಾಜ, ಅಲ್ಲದೆ ಅಲಂಕರಿಸು ನಿನ್ನ ಮನದಾಸೆ ಎಂಬ ದಿವ್ಯ ಪೀಠದಲ್ಲಿ ಆಗಬಹುದು. ಮಧುವಣಿಗನಾಗು ಚಂದ್ರಮ. ಮಧುವಣಿಗತನವನ್ನು ಮನ ಎತ್ತಿ ಸಾರುತ್ತಿದೆ ಈ ದಕ್ಷ ಲೋಕದಲ್ಲಿ. ಆ ಭಾಗ್ಯವು ನೀವು ತಾರೆ ಕರುಣಿಸಬೇಕು ದಕ್ಷದೇವ. ಜಾಮಾತನಾಗು ದಕ್ಷ ಲೋಕಕ್ಕೆ ಕುಮಿದ ಮಿತ್ರ, ನಿನಗಾಗಿಯೇ ಜನಿಸಿರುವಳು ರೋಹಿಣಾ ದೇವಿ, ಅಲ್ಲದೆ ನಿನಗೆ 27 ಮಂದಿ ಪುತ್ರಿಯರನ್ನು ವಿವಾಹ ಮಾಡಿಕೊಡುವೆನು. ಉಡಿವರಿತೆನ್ನ ಮನದಾಸೆ ಮಂದಾರ ಒಲ್ಲಿಯ ಅಸುರಂಬ ತೆರನಂತೆ ಒಂದಾದ ಪ್ರಣಯ ಪ್ರೇಮ ಅದೇಕೆ ಹಲವಾರು ಅಂಗಗಳಲ್ಲಿ ಪರಿಣಮಿಸಿತು. ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪು. ಇದು ನಿನಗೆ ನೆನಪಿನಲ್ಲಿರಲಿ ಚಂದ್ರಮ. ನನ್ನ ಪ್ರೇಮ ಪುತ್ರರಲ್ಲಿ ಸಮಾನ ಧರ್ಮವನ್ನು ಕಲ್ಪಿಸಿಕೊಡಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಗೌರವದ ಪ್ರತೀಕೆ. ದಕ್ಷ ಬ್ರಹ್ಮ, ದೇವತೆಗಳಲ್ಲಿ ನೀನೆಲ್ಲವೇ ವಿವೇಕಶಾಲಿಯು. ಆದ್ದರಿಂದ ದೇವನಾದ ಪರಶಿವನನ್ನು ನಿನ್ನ ಜಾಮಾತನನ್ನಾಗಿ ಮಾಡಿಕೊಂಡು ನಿನ್ನ ಕೃತಜ್ಞತೆಯನ್ನು ಅರ್ಪಿಸು. ನಂಬಿದರೆ ನಂಬು, ನಂಬದಿದ್ದರೆ ಬಿಡು. ಶಾಂತನಾಗು ಮೃಗುದೇವ, ಅದು ನಿನಗೆ ಮುಂದೆ ಗೊತ್ತಾಗುವುದು. ಈ ಮೃಗುದೇವನಿಗೆ ಈ ದೇವತೆಯನ್ನು ಗೊತ್ತಾಗ ಕಾರ್ಯ ಬಂದಿಲ್ಲ. ಈ ಕಾಲವು ಸಮೀಪಿಸಿತು. ನಾಗ ಸರ್ಪದ ರತ್ನದ ಎಡೆಯಂತೆ ದೇವನಾರ್ಯರು ಆಳ್ತಿ ನೀಡಿದು ಶಿವಸತಿಯರ ಕಲ್ಯಾಣವನ್ನು
ಹಾರೈಸುತ್ತಿರುವರು. ಆದ್ದರಿಂದ ಎಲ್ಲರೂ ಶಾಂತತೆಯಿಂದ ಯುವ ಕಾರ್ಯಕ್ರಮದಲ್ಲಿ ವರ್ತಿಸಬೇಕು. ಶಿವಭಕ್ತ ಸಿಕಾಮಣಿ ದದಿಜಿ ಮಹಾರುಚಿ ನಿಮ್ಮ ಶುಭಮುಹೂರ್ತಕ್ಕೆ ನಮಸ್ಕರಿಸುವೆನು. ಶಿವೋಹಂ. ಸೌಭಾಗ್ಯ ಶಾಲಿನಿಯರೇ, ಮಧುವರ್ಣ ಗಿತ್ತಿಯರೇ, ನಿಮ್ಮ ಮುದ್ದಾದ ಹಸ್ತವು ಹೂಮಾಲೆಯಿಂದ ರಂಜಿಸಲಿ. ಆ ಸುವರ್ಣ ಖಚಿತವಾದ ದಿವ್ಯ ಪೀಠಗಳ ಮೇಲೆ ಶೋಭಿಸುತ್ತಿರುವ ನಿಮ್ಮ ಪ್ರಣಯ ಪ್ರೇಮಿಗಳ ಕೊರಳಿನಲ್ಲಿ ರಂಜಿಸಲಿ ಪ್ರೇಮದ ಹೂಮಾಲೆ. ಇದರಲ್ಲಿ ಸತಿಯೇ ಮೊದಲನೇ ಸುತೆ. ಬಾಮಗಳೇ, ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಈ ತನು ಜಯರ ಮಸುರ ಸುಮಮ ಲೆಗಳ ಕರೆದು ಮೆರೆಯುತ್ತಿದೆ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಸುಂದರ ಹರಿಹರ ವಸುಂದರ ಸುಧಾಕರ ಭೃಗುವರ ದದಿಮಿಕರ ಮಂದಿರ ದಿನಕರ ಫಳವಸ ಕಲ ಕಲ ಕರ ಕರ ಮೆಸೆವ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ರಾಗಿಸುವ ಸುರ ಮಧುವಣಿಗರ ಶಿಬಿರ ರಾಗಿಸುವ ಸುರ ಮಧುವಣಿಗರ ಶಿಬಿರ ಗಜ ದುರ್ಗ ವಿಧ ವಿಧ ತೆರೆ
ನುಡಿದರೆ ಮಧುರ ಭುವಿ ಬಳಿದು ಬೆಳಗುವ ಪರಿವಿವರ ರಸಿಕರನ್ನು ಭ್ರಮೆಗಳಿಸಲಿರತೆರ ಸುರ ಸುಮಧುರ ನಿಲಯವಿದು ಮನಕ್ಕೆ ಮುದವ ಕೊಡುವ ಸುಮದ ಪರಿಮಳ ವಿರಾಜಿಸುವ ಮಹಾ ರಸಿಕರ ಘನ ವಿಭವ ಶುಭೋದಯ ಶುಭ ದಿನದ ಸಮಯವಿದು ಶುಭೋದಯ ಶುಭ ದಿನದ ಸಮಯವಿದ ಪರಮ ವಿನೋದ ಮಧುರ ಸುರ ಸಮುದಯ ಮೋದ ಜಲಭ್ರಮ ಎಂತು ರಂಜಿಪದು ಬಹುಶೋಭಗಿನಿಂದಲೇ ದಕ್ಷ ಲೋಕವು ಎಂತು ರಂಜಿಪದು ಎಂತು ರಂಜಿಪದು ಬಹುಶೋಭಗಿನಿಂದಲೇ ದಕ್ಷ ಲೋಕವು ಎಂತು ರಂಜಿಪದು ತಳಿದು ತೋರಣದಿಂದ ಬೆಳಗುತ್ತ ಮತ್ತು ರತ್ನನೆ ಎಂದು ಹೊಳೆಯುತ್ತ ತಳಿದು ತೋರಣದಿಂದ ಬೆಳಗುತ್ತ ಮತ್ತು ರತ್ನನೆ ಎಂದು ಹೊಳೆಯುತ್ತ ಎತ್ತ ನಾಡಲೆ ದಕ್ಷ ಕೀರ್ತಿಯೋ ಎತ್ತ ನಾಡಲೆ ದಕ್ಷ ಕೀರ್ತಿಯೋ ನಿರತದೆಂದು ಮೆರೆಯುವುದು ಎಂತು ರಂಜಿಪದು ಬಹುಶೋಭಗಿನಿಂದಲೇ ದಕ್ಷ ಲೋಕವು ಎಂತು ರಂಜಿಪದು ಎಂತು ರಂಜಿಪದು ಎಂತು ರಂಜಿಪದು ಕನಕಾದಿ ಕರ ಶಿವನು ನಿನಗಾಗಿ ಕುಳಿತಿ